ನಾನು ಇಷ್ಟು ದಿನ ಆಸೆಪಟ್ಟ ಕವಿತಾ ಇಂದು ಇಲ್ಲಿ ಒಂಟಿಯಾಗಿ ನಿಂತಿದ್ದಾಳೆ ಅಂದರೆ ಇಂದು ನನ್ನ ಮನದ ಆಸೆಯನ್ನು ತೀರಿಸಿಕೊಳ್ಳಲೇಬೇಕು. ನೀನು ಒಂಟಿಯಾಗಿರುವ ಸಮಯಕ್ಕಾಗಿ ನಾನು ಗರುಡನಂತೆ ಕಾದ, ಆದರೆ ಇಂದು ನೀ ಸಿಕ್ಕಿರುವೆ ನನ್ನ ಕಾಮದಾಹಕ್ಕೆ ಕಾಮದ ಸುಂದರಿಯಂತೆ. ಕವಿತಾ ಒಂದು ಯೋಚಿಸುತ್ತಿರುವೆ, ನಾನು ಬಂದಿರುವ ನಿನ್ನ ಅಂಗಗಳ ಸುಖ ಸವಿಯಲು ಸಿದ್ಧರಾಗ. ತ್ರಿನೇತ್ರ, ನನ್ನ ಪ್ರಿಯತಮ ಇಲ್ಲದ ಸಮಯವನ್ನು ನೋಡಿ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿರಲ್ಲ, ನಾಚಿಕೆ ಆಗೋದಿಲ್ವಾ ಈ ನಿನ್ನ ಜನ್ಮಕ್ಕೆ? ನಾಚಿಕೆಯನ್ನು ನಾಚುತ್ತಾ ಕುಳಿದರೆ ನನ್ನಂತ ಕಾಮಕರಿಗೆ ಸುಖವಿಲ್ಲ. ಅದೆಷ್ಟೋ ಜನಗಳಿಂದ ನಿನ್ನನ್ನು ಅನುಭವಿಸಲೇಬೇಕೆಂದು ಆಸೆಪಟ್ಟೆ, ಆದರೆ ಎಂದು ನೀ ಸಿಕ್ಕಿರುವೆ ತೀರಿಸಿಕೊಳ್ಳಲು ಬಿಡಲಾರ. ನಾಯಿ, ನರವಿಲ್ಲದ ನಾಲಿಗೆ ಎಂದು ಹುಚ್ಚುಚ್ಚಾಗಿ ಮಾತನಾಡಬೇಡ. ಈ ಜಗತ್ತಿನಲ್ಲಿ ಹೆಣ್ಣು ಹೊನ್ನು ಮಣ್ಣು ಬಲವಂತವಾಗಿ ಪಡೆದರೆ ಏನಾಗುತ್ತಂತ ತಾನೇ? ನಾನು ಬಯಸಿ ಬಂದಿರುವುದು ನಿನ್ನ ಹಂಡವನ್ನು. ಈ ತ್ರಿನೇತ್ರ ಯಾವುದಾದ್ರೂ ಹೊಂದ ಹೆಣ್ಣನ್ನು ಕಣ್ಣಿಟ್ಟು ಕನಸು ಕಂಡನೆಂದರೆ ಅವಳನ್ನು ನನ್ನ ಮಲ್ಲಿಗೆ ಮಂಚದ ಮೇಲೆ ಸುಖ ತೀರಿಸಿಕೊಳ್ಳದ ಬಿಡಲಾರ. ಅಂಥದರಲ್ಲಿ ನಿನ್ನ ಹಂದಕ್ಕಾಗಿ ಮುಂಚು ಹಾಕಿ ಕಾಯುತ್ತಿರುವ ಕಾಮುಕ ಇಂದು ಭೂಮಿಯ ಪ್ರಳಯವಾದರೆ ಸರಿ, ನಿನ್ನನ್ನು ನಾನು ಬಿಡುವುದಿಲ್ಲ. ನೋಡು, ನಾನು ಸತೀಶನನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ಆ ಸತೀಶನಲ್ಲದೆ ಮತ್ತಾರಿಗೂ ನಾನು ಸಿಗೋದಿಲ್ಲ. ಎಂದಿದ್ದರೂ ಈ ಕವಿತಾ ಆ ಸತೀಶನ ಸ್ವತ್ತೇ ಹೊರತು ಬೇರೆ ಯಾರ ಸ್ವತ್ತಲ್ಲ. ಪ್ರೀತಿ ಪ್ರೇಮ ಪ್ರೀತಿಗೆ ಪ್ರೀತಿ, ಉಸಿರಿಗೆ ಉಸಿರು, ಪ್ರಾಣಕ್ಕೆ ಪ್ರಾಣ ಎಂದು ಪ್ರೀತಿಯ ಮಾತುಗಳನ್ನಾಡಿ ಪ್ರೀತಿಸಿದ ಪ್ರೇಮಿಯನ್ನು ಸಮಾಧಿ ಮಾಡುವ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ನಿನ್ನನ್ನು ಬಿಟ್ಟು ಬೇರೆ ಯಾರ ಕೈಯಿಂದಲೂ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಎಂದು ನೀತಿ ಉಪದೇಶದ ಮಾತುಗಳನ್ನಾಡಿ ಸಿರಿ ಸಂಪತ್ತಿನ ಆಸೆಗಾಗಿ ನನ್ನ ಅಂತರದಿಂದ ಸಂಸಾರ ಮಾಡುವ ಬಂಡ ಸುಳ್ಳೆಯರಿಲ್ಲ ಸಮಾಜದಲ್ಲಿ. ಕವಿತಾ, ಪ್ರಾಣಕ್ಕೆ ಪ್ರಾಣ ಕೊಡುವ ಪ್ರೇಮಿ ಜೊತೆಯಲ್ಲಿದ್ದರು ಬೇರೆಯವರ ಜೊತೆ ಸಂಸಾರ ಮಾಡುವ ಬಂಡ ಸುಳ್ಳೆಯರಿಷ್ಟಿಲ್ಲ ಸಮಾಜದಲ್ಲಿ. ಪ್ರೀತಿಸಿದ ಪ್ರೇಮಿಯ ಕೆನ್ನೆಗೆ ಮುತ್ತು ಕೊಟ್ಟು ಪುರುಷರನ್ನು ಚಂದಾಟವನ್ನು ಚಂದದ ಚಂಗುಲಾಬಿಯರಷ್ಟಿಲ್ಲ ಈ ಸಮಾಜದಲ್ಲಿ. ನಿನ್ನನ್ನು ಬಿಟ್ಟು ಬೇರೆ ಯಾರನ್ನೂ ಪ್ರೀತಿಸುವುದಿಲ್ಲ ಎಂದು ಕಾಮಿಸಿ ಹಲವಾರು ಜನರ ಜೀವನ ಮಾಡುವ ಹೆಣ್ಣುಗಳಷ್ಟಿಲ್ಲ ಸಮಾಜದಲ್ಲಿ.
ತ್ರಿನೇತ್ರ, ನೀನು ಹೇಳುವ ಮಾತು ಈ ಸಮಾಜದಲ್ಲಿ ನಡೆದಿರಬಹುದು, ಆದರೆ ಎಲ್ಲ ಹೆಣ್ಣು ಒಂದೇ ತರ ಇರೋದಿಲ್ಲ. ನಾನು ನನ್ನ ಸತೀಶನಿಗೆ ಹೊರತು ಬೇರೆ ಯಾರಿಗೂ ದ್ರೋಹ ಬೀಳುವುದಿಲ್ಲ. ನೋಡಿ, ನೀವು ಸುಮ್ಮನೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ ಪರಿಣಾಮ ನೆಟ್ಟಗಿರೋದಿಲ್ಲ. ಆದರೆ ನನ್ನ ಸತೀಶನಿಗೆ ನಾನು ದ್ರೋಹ ಬಗೆದು ಬೇರೆ ಯಾರಿಗೆ ಈ ಸೆರಗನ್ನು ಒಡ್ಡುವ ಹೇಸಿ ಹೆಣ್ಣು ನಾನಲ್ಲ. ಅನಸೂಯೆ, ಅಹಲ್ಯೆ, ಸೀತೆ ಈ ಮೂವರು ಹಿಂದಿನ ಕಾಲದಲ್ಲಿ ಪತಿವ್ರತೆಯರೆಂದು ಇತಿಹಾಸ ಸೇರಿಬಿಟ್ಟಿದೆ. ಆದರೆ ಈಗ ನಡೆಯುವುದೇನು ಗೊತ್ತ? ಒಟ್ಟ ಪಾಡಿಗಾಗಿ ನನ್ನಂತ ಶ್ರೀಮಂತರು ಎದುರಾದಾಗ ಸರಿವು ಜಾರಿಸಿರುವ ಬಣ್ಣ ಸುಳೆಯರಷ್ಟಿಲ್ಲ ಇದೇ ಸಮಾಜದಲ್ಲಿ. ಆ ಸತೀಶನ ಜೊತೆ ಹೋದರೆ ಕತ್ತಲ ಕೊನೆಯಲ್ಲಿ ಕಳೆಯಬೇಕಾಗುತ್ತದೆ. ಅದು ಈ ತ್ರಿನೇತ್ರನಿಗೆ ಮನಸ್ಸು ಹೋದರೆ ಮಹಾರಾಣಿ ಅಂತ ಮೆರೆಸುವ ಕಡೆ. ಆ ಅನಸೂಯೆ, ಅಹಲ್ಯೆ, ಸೀತೆ ಮಾತು ಹೇಳ್ತಾರ ಬಾಳಬೇಕಿದ್ರು ಹೆಣ್ಣು ನಾನು ಕಣೋ. ಕವಿತಾ, ನಾನು ನಿನ್ನ ಜೊತೆ ತರ್ಕ ಮಾಡಲು ಬಂದಿಲ್ಲ. ಈ ಉಪದೇಶ ನನಗೆ ಬೇಕಾಗಿಲ್ಲ. ನಾನು ಬಂದಿರುವುದು ನಿನ್ನ ಯೌವನದ ಸೌಂದರ್ಯ ರೂಪವನ್ನು ಎಳೆ ಎಳೆಯಾಗಿ ಕಚ್ಚಿ ತಿನ್ನಲು ಎಂದು ನೀನು ಒಪ್ಪಿದರೆ ಪ್ರೀತಿಯಾದ ನಾನು ಆಡುವ ನಿನ್ನ ಬಾಳಲ್ಲಿ ಚೆಲ್ಲಾಟ. ಬಂದ ದಾರಿಗೆ ಸುಂಕವಿಲ್ಲದಂತೆ ಹೊರಟು ಹೋದರೆ ಸುರಕ್ಷಿತವಾಗಿರುತ್ತದೆ, ಇಲ್ಲವಾದರೆ ಆಘಾತ. ಈ ನನ್ನ ಕೈಯಿಂದಲೇ ನಿನ್ನ ಸಾವಿನ ಪ್ರತಾಪ. ವಾರೆ ವಾ, ಮೆಚ್ಚಿದ ಕಡೆ ನಿನ್ನ ಪ್ರಾಸಬದ್ಧ ಮಾತುಗಳನ್ನ. ಕವಿತಾ, ಸುಮ್ಮನೆ ಅಟ ಮಾಡದೆ ನೀಡು ಸಮ್ಮತ, ಇಲ್ಲವಾದರೆ ನನ್ನಿಂದಾಗುವ ನೀ ವಿಕೃತ. ಪ್ರೇಮಿಗಳ ಹೃದಯದಲ್ಲಿ ಪ್ರೀತಿ ಜನಿಸಿದರೆ ಈ ತ್ರಿನೇತ್ರನ ವಿಕೃತ ಮನಸ್ಸಿನಲ್ಲಿ ನಿನ್ನನ್ನು ಅನುಭವಿಸಲೇಬೇಕೆಂದು ಸತೀಶ, ಅವನೇ ನನ್ನ ಹೃದಯದ ಬಡಿತ, ನೀನೆಂದು ಆಗಲಾರೆ ನನ್ನೆದೆಯ ಬಡಿತ. ಅವರಿಗೋಸ್ಕರನೇ ಮನಸ್ಸೊಲಿತಿರನು ನಾನು. ಅಂತದ್ರಲ್ಲಿ ಎಂದು ನನ್ನ ಪ್ರಿಯತಮನಿಗೆ ದ್ರೋಹ ಬಗೆಯಲಾರೆ, ಹಾಗೆ ನಿನಗೂ ಶರಣಾಗಲಾರೆ. ಲೇ ಕವಿತಾ, ನಾನು ಇಲ್ಲಿಯವರೆಗೂ ನಿನ್ನ ಹಂಗವನ್ನು ಅನುಭವಿಸಲೇಬೇಕೆಂದು ಆಸೆ ಪಟ್ಟ. ಇಂದು ನೀನು ಒಪ್ಪಿದರೂ ಬಿಡಲಾರೆ. ನೀನು ಈ ತ್ರಿನೇತ್ರನ ಕಾಮದ ಬಲೆಯಲ್ಲಿ ಬಿದ್ದಿರುವ ಬಂಗಾರದ ಜಿಂಕೆ, ಬಲೆಯಲ್ಲಿ ಬಿದ್ದ ಜಿಂಕೆಯನ್ನು ಸಿಂಹಕರ್ಣಿಂದ ಬಿಟ್ಟರೆ ಬಿಡಬಹುದ? ಈ ತ್ರಿನೇತ್ರ ಯಾವುದಾದರೂ ಹೊಂದನ್ನು ಕಣ್ಣಿಟ್ಟು ಕನಸು ಕಂಡನೆಂದರೆ ಅವಳನ್ನು ನಾನು ಅನುಭವಿಸದೆ ಬಿಡುವುದಿಲ್ಲ. ತ್ರಿನೇತ್ರ, ಈ ನಿನ್ನೆ ನನ್ನನ್ನು ಬಲಾತ್ಕಾರಲು ಮಾಡಿ ಬಂದರು ವಿಚಾರವನ್ನು ಆ ನನ್ನ ಪ್ರಿಯತಮ ಸತೀಶನಿಗೆ ಏನಾದ್ರು ಗೊತ್ತಾದರೆ ನಿನ್ನ ಚಟ್ಟ ಚರ. ಲೇ ಕವಿತಾ, ಎಲ್ಲೋ ಇರುವ ನಿನ್ನ ಪ್ರಿಯತಮನ ಹೆಸರನ್ನು ಹೇಳಿ ನನ್ನಿಂದ ಪಾರಾಗಲು ಪ್ರಯತ್ನ ಪಡೆದಿರು. ಈ ನೇತ್ರನ ಕೈಗೆ ಸಿಕ್ಕ ಯಾವುದೇ ಹೆಣ್ಣು ನನಗೆ ಸುಖ ನೀರಿನ ಕೈ ಜಾರಿ ಹೋಗಿಲ್ಲ. ಒಂದು ವೇಳೆ ಕೈ ಜಾರಿದರೂ ಅವಳನ್ನ ಪತಿವ್ರತೆಯಾಗಿ ಬಾಳಲು ಬಿಡುವುದಿಲ್ಲ ಈ ನೇತ್ರ. ನಾಲಾಯಕ್ ನನ್ನ ಮಗನೇ, ನಿನ್ನಂತ ಗೊಡ್ಡು ಬೆದರಿಗೆ ಹೆದರುವ ಹೆಣ್ಣುಗಳು ಈಗಿನ ಕಾಲದಲ್ಲಿ, ಅಂದಿನ ಕಾಲದಲ್ಲಿ ಆ ಬ್ರಿಟಿಷರ ವಿರುದ್ಧವಾಗಿ ಹೋರಾಡಿದ ಚೆನ್ನಮ್ಮನಿಗೆ ಕತ್ತಿ ಬೇಕಿತ್ತು. ಹಾಗೆ ಟಿಪ್ಪು ಸುಲ್ತಾನರ ಸೈನ್ಯವನ್ನು ಮಟ್ಟ ಹಾಕಲು ಆ ವೀರವನತೆ ಹೋಗುವವನಿಗೆ ಬೇಕಾಗಿತ್ತು ಒನಕೆ. ಆದರೆ ನಿನ್ನಂತ ನರಹಂತಕನಿಗೆ ಕೊಚ್ಚಿ ಹಾಕಲು, ನೇಣು ಹಾಕಲು ಈ ನನ್ನ ಒಂದು ಜಡೆಯೇ ಸಾಕು ಕಣೋ. ಈ ಜಡೆಯಿಂದಲೇ ನಿನಗೆ ನೇಣು ಹಾಕಿ ಕೊಂದು ಹಾಕುವೆ.
ಹಳಕು ಪೊಳಕು ತುಳುಕು ಪುಳುಕನ್ನು ನೋಡಿ ಪುಳಕದಿಂ ತುಳುಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡಲು ಕಾದು ಕೆಂಡವಾಗಿದನು ನನ್ನ ಕಪಾಲ ಕಾಂತ. ಏನಂದ್ರೆ ಕೊಂಡಿ ಎಲ್ಲಿದೆ ಹಾನಿನ ಕೊಂಡಿ? ಕೊಂಡಿ ಎಂಬುದು ಕನಕನ ಕಿಂಡಿ, ಎಲ್ಲ ದೇವರ ಮುಂದಿರುವ ಹುಂಡಿ, ಎಲ್ಲ ಬಕಾಸುರ ಬೆಳೆದ ಭಕ್ಷ್ಯ ಭೋಜಗಳ ಬಂಡಿ ಅಲ್ಲ ಕಾಂತ. ಹಾನಿನ ಕೊಂಡಿ ಎಂಬ ಕುಂಡಿಯನ್ನು ತಿರಿಯಲು ನಿನ್ನೆ ಕನಕನ ಬೇಜನ ಬೇಕಿಲ್ಲ. ಯುವಕರ ಯೌವನ ಏನಲ್ಲ, ಸುಗುಣರ ಸಂಗಮ ಸಾಲಲ್ಲ. ಈ ಗಂಡಸಿನ ಗಂಡಸ್ತನ ಎಂಬ 7 ಅಂತಸ್ತಿನ ಶಾಖ ಸಾವು. ಅಂದು ಬ್ರಿಟಿಷರ ವಿರುದ್ಧ ಹೋರಾಡಿದ ಚೆನ್ನಮ್ಮ ಜೈಲು ಸೇರಿದಳು. ರಾಶಿ ರಾಶಿ ಹೈದರಾಲಿಯ ಸೈನಿಕರನ್ನು ಹೊರಡಿದಿರಿಸುವ ಹೊರಗೆ ಹೋಗುವ ಕೊನೆಗೆ ಹೈದರಾಲಿಯ ಸೈನಿಕರಿಂದಲೇ ಹತಳಾದಳು. ಈಗಿರುವಾಗ ನಿನ್ನ ಈ ನಾಗರ ಹಾವಿನ ಜಡ ನನಗೆ ಯಾವ ಲೆಕ್ಕ ಹೇಳು? ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಕುಳ್ಳಿರಿಸಿ ಓಡಿಸಿ ಬಿಡುವೆ ನಿನ್ನ ನಾಗರ ಹಾವಿನ ಜಡೆಯನ್ನು. ಸಾಧಿಸದೆ ನನ್ನ ಮನ ತಣಿಸಬೇಕಾಯಿತು.
ಲೇ ಕವಿತಾ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕುವೆಯ? ಈ ತ್ರಿನೇತ್ರನ ಮಾಯಕ್ಕೆ ಮಗಳಾಗದ ಎಲ್ಲಿವರೆಗೆ ಓಡಾಡುವ ನೋಡ್ಬೇಕೇ? ದುಂಡು ಮಲ್ಲಿಗೆಯಂತೆ ಹರಳಿ ನಿಂತಿರುವ ನಿನ್ನ ಅಂದಕ್ಕೆ ಮುಂದಿನ ಪುಟದಲ್ಲಿ ನಾನು ಆಗುವ ರಸ ಇರುವತ್ರಿನೇ. ಹೇಗಿದ್ದರೂ ಮುಂದಿನ ಪುಟದಲ್ಲಿ ನಿನ್ನ ಬರ್ತದೆ. ಅಂದೇ ಗಗನಕ್ಕೆ ಹತ್ತಿರ ತೆಂಗಿನ ಮರದಷ್ಟು ಎತ್ತರ ಬೆಳೆದು ನಿಂತಿರುವ ನಿಮ್ಮ ಪ್ರೀತಿಗೆ ನಾ ಬಡಿಯುವ ಕಾರ್ ನೋಡಿದ ಕೋಲ್ ಮಿಂಚಿನ ಬಾರ ಸಿಡಿದ ಒಂದು ಭಸ್ಮಾಸುರನ ಹಸ್ತ ಸೋಕಿದ್ರೆ ಸಾಕು, ಮುಟ್ಟಿದ್ದಲ್ಲ ಭಸ್ಮ. ಇಂದು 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 ಈ ತ್ರಿನೇತ್ರ ಯಾವುದಾದ್ರೂ ಒಂದು ಹೆಣ್ಣನ್ನು ಕಣ್ಣಿಟ್ಟು ಕನಸು ಕಂಡನೆಂದರೆ ಆ ಹೆಣ್ಣಿನ ಬಾಳೆ ಭಸ್ಮ. ಇದೆಲ್ಲ ಭಸ್ಮ. ಏ ಕವಿತಾ, ಸೂರ್ಯನ ಕಿರಣ ಸೋಕಿದರೆ ಹೂವಿಗೆ ಬೆಳಕು, ನೆಟ್ಟ ಕವಿಸಿದರೆ ಮಾತ್ರ ಸತೀಶನಿಗೆ ಬದುಕು. ಕವಿತಾ, ಮುಂದಿನ ಪುಟದಲ್ಲಿ ತಿಳಿಯುವುದು ಈ ಕಾಮರಾಜನ ಮುಖದ ಮೇಲಿನ ಮೀಸಲ ಬೆಲ. ಆಧುನಿಕ ಮುಸಲಮ್ಮ ಪಂಡಗ. ಖುಷಿಯಾಗಿದೆಯಲ್ಲೇ? ಏನ್ ಹೇಳು ಚಳಿ, ಹಿಂಗ ನಮ್ಮ ಊರಾಗ ಜಾತ್ರೆ ನಡೀತಿತ್ ನೋಡು, ಅಲ್ಲೆರಡು ಗೊಂಬಿ ತರನಂತ ಹೋಗಿತ್ತಪ್ಪ. ಅದರ ಈ ಊರಾಗ ಗಂಡ ಮಕ್ಕಳು ಹಿಂದಿನಿಂದನೂ ಬಂದು ಬದುಕ್ತಾರ, ಮುಂದಿನಿಂದನೂ ಬಂದು ಬದುಕ್ತಾರ. ಏನೋಪ್ಪ ಈ ಊರಾಗಿರೋ ಗಂಡ ಮಕ್ಕಳು ಅಂತೀನಿ. ಅದ ನೋಡು, ಏನ್ ಅದರ ಉರುಪು, ಬರೀ ಅದರ ಉರುಪು. ಏನ್ ಹೇಳಿನ ಈಗಿನ ಕಾಲದ ಹುಡುಗರು ಅಷ್ಟೇ ಕಣಲಿ. ನಿಮ್ಮಂತ ಹುಡುಗಿಯರು ಕಂಡ್ಬಿಟ್ರ ಮುಂದೆ ಬಂದ್ರು ಕುದುತಾರ, ಹಿಂದೆ ಬಂದ್ರು ಕುದುತ್ತಾರ ನೋಡಲಿ. ಸಮಾಧಾನ ಅದ್ರಾಗ ಈಗಿನ ಕಾಲದಾಗ ಈ ನಮ್ ಪ್ರಭಾಸ್ ಹುಡುಗರು ಅಂದ್ರ ನೋಡೇ, ನಿಮ್ಮಂತ ಹುಡುಗಿಯರು ಕಂಡ್ಬಿಟ್ರ ಅವ್ರು ಸುಮ್ಮನೆ ಉರುಕಿದ್ದೇ ಜಾಸ್ತಿ ಅಲ್ಲಾಡಿಸ್ಬೇಡ. ಅದ್ರಾಗ ಈಗಿನ ಕಾಲದಾಗ ಈ ನಮ್ಮ ಹುಡುಗರಿಗಿಂತಲೂ ಇವ್ರೆಲ್ಲಾರು ಕುಂದರ್ ನೋಡಲಿ, ಇವ್ರೆಲ್ಲಾರು ಮುಂದೆ ಮುದುಕ್ರ ಕಾಣಕತ್ತಾರ. ಇವ್ರೆಲ್ಲ ಬಾಳ ಮೇಂಟೈನ್ ಮಾಡಕತ್ತಾರ ನೋಡಲಿ. ಅದೋ ನೋಡ, ಆ ಮೂಲೆಗೆಲ್ಲ ಚಟ್ನಿ ಇಟ್ಟಿರ್ತಾರ, ಅದು ಯಾರಿಗೂ ಗೊತ್ತಾಗ್ದಾಗ ಮೇಂಟೈನ್ ಮಾಡ್ತಾರ ನೋಡಲೆ. ಹೋಗ್ಲಿ ಬಿಡ ಚಡಿ, ಇತ್ತ ಕಡೆ ನನ್ನ ಮಾವನ್ ಗಾಡಿ ಬರಕತ್ತೈತಿ, ನೀನು ಮೊದ್ಲು ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡು. ಮತ್ತ ಅವಸರ ಪಡಬೇಡ ನಳಿನ. ಏ ಗಾಡಿಗೆ ನೋಡಲಿ ನಿಮ್ಮ ಮಾವನೊಂದಿಗೆ ಚಲ್ಲಾಟ. ಜಾಸ್ತಿ ತಲೆ ಹಟ್ಟೆ ಮಾಡಬೇಡ. ನನ್ನ ಮಾವ ಬಂದ್ರ ಹರಿತೈತಿ ರಕ್ತದ ಕೋಡಿ, ಸುಮ್ನಿಲ್ಲಿಂದ ಹೊಂಟೋಗ್ ನೀನ. ಏ ನಳಿನ, ಹೋಗ್ತೀನಿ ನೋಡಲಿ. ಅವನೇನು ಬರಷ್ಟ್ರಾಗ ನನ್ನ ಕೆನ್ನೆ ಮೇಲೆ ಒಂದು ಮುತ್ತಿನ ಮಂಡಿ ಕಟ್ಟ. ಅವನು ಬರೋಟಿಗೆ ನಿನ್ನ ಕೊಡ್ಬೇಕು ನಾನು. ಸೂರ ಹಚ್ಚಿಬಿಡು ಮತ್ತೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ.
ಬೇಡತಿ ಬ್ಯಾಡ ಹುಡುಗಿ ಕೊಡಸಕ ಬಂದಿನ ಏನ ಬೇಡತಿ ಬ್ಯಾಡ ಹುಡುಗಿ ಕೊಡಸಕ ಬಂದಿನ ಸೊಂಟಗಾಲ ತಾರ ಏನು ವ್ಯಕ್ತಿ ಬೇಡ ಹುಡುಗಿ ಬಳೆಯ ತಂದಿನಿ ಬಾರ ನಿನ್ನ ಸೊಸೆಯಿಂದಾರ ಬಳೆಯ ತಂದಿನಿ ಬಾರ ನಿನ್ನ ಸೊಸೆಯಿಂದಾರ ಇನ್ನ ಬಿಟ್ಟಿ Come on, darling, sit down, darling, ಇದು ಮುಗಿಸ್
ಅದೀಯ ಸೂರ್ವಾಚಲ್ಲಿ ಖ್ಯಾತಿ ನಡೆಯಕತ್ತೈತ ಯಾರಪ್ಪ ಈ ಬ್ಯೂಟಿ ಈ ಸೌಂದರ್ಯ ನೋಡಿ ಕುಡಿಬೇಕನ್ಸುತ್ತೆ ಓಟಿ ಇವಳೇನಾದ್ರೂ ಮುಟ್ಟಿದ್ರೆ ಹೋಗ್ತೀನಿ ಸ್ವರ್ಗ ದಾಟಿ. ಲೋ ಮಾವ ನಾನೇ ನಿಮ್ಮ ಅತ್ತಿ ಮಗಳು ನಳೀನ. ಅಯ್ಯೋ ನಳಿನ ಯಾವಾಗ ತಂದಲೇ ಈ ಡ್ರೆಸ್? ಈ ಡ್ರೆಸ್ಸಿನಲ್ಲಿ ನಿನ್ನ ಅಂದನ ಯಾರಿಗೆ ತಂದಿನ ಗೊತ್ತಾ? ಇವು ನಿನಗಾಗಿ ತಂದಿನ ನಳಿನ ಹತ್ತಿರ ಬಾ ಅಲಂಕರಿಸುವ ನಿನ್ನ ಮುಡಿನ. ಮತ್ತಿನ್ಯಾಕ ತಡ ಮಾಡ್ತೀವೋ ಮಾವ? ಮುಡಿಸಿದ್ದು ನನ್ನ ಮುಡಿಗೆ ನಿನ್ನ ಹೂವನ, ಮುಡಿಸಿಲ್ಲ ಅಂದ್ರ ಬಾರಿ ನೋವಾಗುತ್ತೆ. ನೋಡಿ ಏಟ್ ಮಂದಿ ಮುಡ್ಸಿ ಇದು ಹೂವ ನನಗೆ ಮೂವರ್ಗ ಮೂರ್ ಮಂದಿ ಮುಡ್ಸ್ಕೊಂಡಂತ ಸಾಕು ಬಾರಿ ಉಡ್ಪಾಗದ ಹೋಗ್ಲಿ ಮುಂದೆ ಕೇಳಪ್ಪ. ಏ ನಳಿನ ಇದೇ ಕಣೆ ನನ್ನ ಪ್ರೀತಿಯ ಗುರುತು. ಹೀಗೆ ಇರಲಿ ಹೂವಿನ ಕಸರತ್ತು, ಎಂದಿಗೂ ನನ್ನ ನಿನ್ನ ಹೃದಯದ ಮುತ್ತ. ಅಯ್ಯೋ ಮಾವ ನಮ್ಮಿಬ್ರ ಪ್ರೀತಿ ಯಾವತ್ತು ಸುಳ್ಳಂಗಿಲ್ಲ. ಚಿಂತೆ ಮಾಡ್ತೀನಿ. ಆಹಾ ನಳಿನ ನನ್ನ ನಿನ್ನ ಹೃದಯವನ್ನು ತಪ್ಪನ್ನು ಮಾತಾಡಿ ಕೇಳಬೇಡ. ಯೌವನ ನೋಡಿದವರು ಸುರಿಸುತ್ತಾರೆ ಜಲ್ಲ ಮುಗಿದರೆ ನಿನ್ನ ಬಾಯನ. ಏ ಮಾವ ಯಾರೇನ್ ಮಾಡ್ಕೊಂಡ್ರು ನಮಗೇನ? ನಾವಿದ್ರೆ ಸಾಕು ಸೂಪರ್ ಆಗ ಜೋಡಿ ಹಿಡ್ಕ ನೀನು ಆಹಾ ನಳಿನ ನಾನೆಂದರೆ ನಿನಗೆ ಎಷ್ಟಿಷ್ಟ, ಎಂದಿಗೂ ಕೊಡೋದಿಲ್ಲ ನಿನ್ನ ಬಾಳಿಗೆ ಕಷ್ಟ. ನಿನ್ನ ಪಡೆದ ಜನ್ಮವೇ ಅದೃಷ್ಟ. ಲೋ ಮಾವ ನಮ್ಮಿಬ್ರು ಜೋಡಿ ನೋಡಿದ್ರ ಸಾಕು ಉರ್ಕೊಂಡು ಸಾಯ್ತಾರ ಈ ಊರಾಗಿರೋ ಹುಡುಗರ. ಅವ್ರಿಗೆ ಬಂದು ಬಿಡ್ಲಿ ಪಾಪನ. ಲೇ ನಳಿನ ನಮ್ಮ ಪ್ರೀತಿಗೆ ಶಾಪ ಹಾಕರಲ್ಲ, ಹೋಗಲಿ ಹಾಳಾಗೆ. ನಾವಿಬ್ಬರಿರೋಣ ಜೊತೆಗೆ, ಎಂದಿಗೂ ನೀನಿರುವೆ ನನ್ನ ಹೃದಯಕ್ಕೆ ಆಸರೆಯಾಗಿ. ಮಾವ ಸದ್ಯಕ್ಕ ನಿನ್ನ ಹೃದಯಕ್ಕ ಆಸರ. ನೀ ಅದಕ್ಕೆ ಚಿಂತೆ ಮಾಡ್ತಿ? ನಿನ್ನ ಬಿಟ್ರ ನಾ ಯಾರನ್ನೂ ಮದ್ವೆ ಆಗಂಗಿಲ್ಲ ನೋಡ್ ಮತ್ತ. ಲೇ ನಳಿನ ನಮ್ಮಿಬ್ಬರ ಜೋಡಿ ನೋಡಿ ಒಟ್ಟು ಇರ್ಕೊಂಡ್ ಕರ್ಕಣಲೇ, ಅದಕ್ಕೆ ಸ್ವಲ್ಪ ತಡೆಲೆ, ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ತೀನಿ. ಲೋ ಮಾವ ಜೊತೆ ಜೋಡಿ ನಾವೇನಾರ ಹೊಂಟ್ರ ನಮ್ಮ ಜೋಡಿ ಮೇಲೆ ಬಿಡ್ತೈತಿ ಶಾಪ. ಈಗ ಸದ್ಯಕ್ಕೆ ಹೋಗೋದು ಬೇಡ, ನಾಳೆ ಹೋಗೋಣ ಏನಂತ ಮತ್ತ. ಲೇ ನಳಿನ ಇಟ್ಕೊಳ್ಳೆ ನನ್ನ ಬ್ರೇಕ್ನ, ಹಂಗೆ ಯಾಕ ತುಳಿತೀಯ ಹೆಲಿಕಾಪ್ಟರ್ನ? ಹತ್ತುವ ತನಕ ಹಾಗೇ ತಡೆ, ಹಾಗೇ ತುಂಬಿಸುವೆ ನಿನ್ನ ಹೊಟ್ಟೆನ. ನವ ಮಾಸಕ್ಕಾದರೆ ಮಾಡಿಸುವೆ ನಿನ್ನ ಹೆರಿಗೆನ. ಬೋ ಹಂಗಾರ ಮಾವ ಯಾವಾಗ ತರಿಸುವೆ ನನ್ನ ಹೊಟ್ಟೆ ನೋವನ್ನ? ಈ ಕಾವು ಹಾರಬಾರ್ದು ಅಂದ್ರೆ ಆಫ್ ಮಾಡೋಣ ಲೈಟ್. ಸುರು ಹಚ್ಚ. ನಿನ್ನ ಇಂದು
ದೇವಿ ಹತ್ತಿರ ಬರ ಸ್ವಲ್ಪ ಸ್ವಲ್ಪ ಜಿಂಗಿಲ ಇದೆ ಅಡ್ಡವಾಗಿ ನಿಂತಿದ್ದೀರಾ? ಊರಿಗೆ ಹೊಸಬರಂತೆ ಕಾಣಿಸ್ತಾ ಇದೆ. ಯಾರು ನೀವು? ನಾನು ಈ ಊರಿಗೆ ಹೊಸಬನಲ್ಲ, ನಾನು ಸಹ ಈ ದೇವನವನು. ನನ್ನ ಹೆಸರು ನಿತಿನ್ ಅಂತ. ನಾನು ನನ್ನ ಬಾಲ್ಯದಲ್ಲಿ ಸವಿತೆಯನ್ನು ಹುಡುಗಿಯನ್ನು ಮನಸಾರೆ ಪ್ರೀತಿಸಿರುವೆ. ಈಗ ಅವಳನ್ನು ಎಷ್ಟು ಹುಡುಕಿದರೂ ಸಿಗುತ್ತಿಲ್ಲ. ನೀವು ಹುಡುಕುತ್ತಿರುವ ಆ ಸವಿತಾ ನಾನೇ. ನನ್ನನ್ನು ನಂಬಿ ನೀವೇನೋ ವಿದ್ಯಾಭ್ಯಾಸ ಮುಗಿಸಿಕೊಂಡು ಬಂದಿರುವಿರಿ, ಆದ್ರೆ ನಾನೀಗ ಸವಿತಾ ನೀನಾ? ನನ್ನಿಂದ ನಂಬಲಾಗುತ್ತಿಲ್ಲ ಸವಿತಾ. ಸವಿತಾ, ವಯಸ್ಸಿಗೆ ನಿನ್ನ ಮನವು ಏನಂತ ನನಗೆ ಆಗಲೇ ತಿಳಿತು ಬಿಡು. ಸವಿತಾ, ವಯಸ್ಸಿಗೆ ಬಂದಿರೋ ಹೆಣ್ಣು ಮನೆಯಲ್ಲಿ ಇರಬಾರದೆಂದು ಬೇರೆ ಸಂಬಂಧ ಹುಡುಕಿರ್ತಾರೆ ಅಷ್ಟೇ ತಾನೇ. ಸವಿತಾ, ನೀವು ನನ್ನ ಬಿಟ್ಟು ಬೇರೆ ಯಾರನ್ನಾದರೂ ಪ್ರೀತಿಸ್ತೀರಂತ ಹೇಳಿದರೆ ನಾನು ನೆನಪಲ್ಲಿ ಹುಚ್ಚನಾಗಬೇಕಾಗುತ್ತೆ. ಸವಿತಾ, ಹುಚ್ಚನಾಗಬೇಕಾಗುತ್ತದೆ. ನೀವು ಬರದೆ ಹೋಗುತ್ತಿದ್ದರೆ ಇನ್ನೆರಡು ದಿನಗಳಲ್ಲಿ ನಾನು ನಿಮ್ಮನ್ನ ಬಿಟ್ಟು ದೂರ ಹೋಗ್ತಾ ಇದ್ದೇನೆ. ಏನು, ನಾನೇ ನಿಮ್ಮ ಮುಂದೆ ಸೋತು ಬಂದರೂ ಸಹ ನೀವು ಬಾಡಿದ ಗುಲಾಬಿ ಎಂದು ನಿಂತಿದ್ದೀರಲ್ಲ. ಸವಿತಾ, ನಿನ್ನ ಮಾತಿಂದ ನನಗೆ ತುಂಬಾ ಸಂತೋಷವಾಯಿತು. ಆದರೆ ನನ್ನ ಮನದಲ್ಲಿ ಒಂದು ನೋವು ಆಳವಾಗಿ ಕೊರೆಯುತ್ತಿದೆ ಸವಿತಾ. ಸವಿತಾ, ನನ್ನ ಅಣ್ಣ ರವಿವರ್ಮ ರಾಜರತ್ನನನ್ನು ಸಾಯಿಸಿದ. ನೋಡಿ, ನೀವು ನನ್ನನ್ನು ನಂಬಿ ನಿಮ್ಮ ನೋವುಗಳನ್ನ ಹೇಳ್ಕೊಳ್ತಿದ್ದೀರಾ ಅಂದ ಮೇಲೆ ಖಂಡಿತವಾಗಿಯೂ ನಾನು ನಿಮ್ಮ ನೋವಿಗೆ ಸಹಾಯ ಮಾಡ್ತೀನಿ. ಅದೇನಿದೆ ಸವಿತಾ, ಆ ರಣವೀರ ಬಿಲ್ಲ ನನಗೆ ಆದ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು. ಅದಕ್ಕಾಗಿ ನೀನು ಅವನ ಹತ್ರ ಹೋಗಿ ಅವನ ಕಳ್ಳ ವ್ಯವಹಾರ ತಿಳಿದುಕೊಂಡು ಬಂದು ನನಗೆ ತಿಳಿಸ್ತೇನೆ ಎಂದು ಪ್ರಾಮಿಸ್ ಮಾಡು ಸವಿತಾ, ಪ್ರಾಮಿಸ್ ಮಾಡು. ನಿಮ್ಮ ಆಸೆಯಂತೆ ಖಂಡಿತವಾಗಿಯೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ. ಸವಿತಾ, ಸಂಧಿಸಿದು ದುರ್ಗಜಂಕಾರ, ಕರ್ಣನೆ ಮುದ್ದಿಸಿದು ಬಾಲಿನ ಹೆಸರ. ಅದರಲ್ಲಿ
ಚಿಮ್ಮುತ್ತ ಚಿಗುರು ನಿನ್ನ ಪ್ರೀತಿಯ ಮಂದಾರ. ನೋಡಿ, ಈ ನಿಮ್ಮ ಪ್ರೀತಿಗೋಸ್ಕರ ಪ್ರೀತಿಯಲ್ಲಿ ಗೆದ್ದವನು ಜೀವನದಲ್ಲಿ ಸೋಲುತ್ತಾನೆ, ಆದರೆ ಪ್ರೀತಿಯಲ್ಲಿ ಸೋತವನು ಪ್ರಪಂಚವನ್ನೇ ಗೆಲ್ಲುತ್ತಾನೆ. ಅದರಂತೆ ನೀವು ನನ್ನ ಮನಸ್ಸನ್ನ ಕದ್ದು ಬಿಟ್ರು. ಬಣ್ಣದ ಹೋಲಿಗೆ ಕಾಮನ ಬಿಲ್ಲಿಗೆ, ಬಳ್ಳಿಯ ಹೂರೆಗೆ ನಕ್ಷತ್ರ ತಾರಿಗಳಿಗೆ, ಈ ನಿನ್ನ ತುಟಿಗಳ ಮುಗುಳಿಗೆ ಚೆಲುವು ಈ ನನ್ನ ಹೃದಯದ ಕೋಡಿಗೆ. ಹೂವಿಗೆ ಮಕರಂದ, ದುಂಬಿಗೆ ಆನಂದ, ಈ ನಿನ್ನ ಪ್ರೀತಿ ಅನುಭವ ತರಲಿ ನನ್ನ ಬಾಳಲಿ ಮಹಾದಾನಂದ. ಹಾಗೆ ಆಗಲಿ. ಈ ನಿಮ್ಮ ವರ್ಣಗಳನ್ನು ಕೇಳ್ತಾ ಇದ್ರೆ ಅರಳುವ ಹೂವು ಕೂಡ ನಾಚಿ ಬಿಡುತ್ತದೆ. ಓ ನನ್ನ ನಲ್ಮೆ ಹೃದಯರಾಣಿ ಸವಿತಾ, ನವಿಲು ಮುಂಜಾನೆ ತನ್ನ ಮುಂದೆ ರವಿಯೊಂಗಿನ ತನ್ನ ಬಣ್ಣದ ಕರೆಯನ್ನು ಅರಳಿಸಿ ಸಂತೋಷದಿಂದ ನಲಿದಾಡುವುದು ಸವಿತಾ. ನಾವು ಕೂಡ ಬಣ್ಣದ ಕರೆಯನ್ನು ಅರಳಿಸಿ ಸಂತೋಷದಿಂದ ನಲಿದಾಡೋಣವೇ ಸವಿತಾ.
ಪ್ರೀತಿಸಿದವರು ನೀವಲ್ಲ, ನಾನಲ್ಲ ನೀವು. ಏನು ಮಾತನಾಡುತ್ತಿರುವೆ ಸವಿತಾ? ಇಂದು ನಿನಗೆ ಏನಾಗಿದೆ? ಹೌದು, ನಿಮಗಿಂತ ಮೊದಲೇ ನಾನು ಅವರನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೆ. ಆದರೆ ಈಗ ಅವರಿಲ್ಲವೆಂದು ನಿಮ್ಮನ್ನ ಪ್ರೀತಿ ಮಾಡಿದೆ. ನಿಮ್ಮ ಜೊತೆ ಕೊನೆಯವರೆಗೂ ಬಾಳುವ ಭಾಗ್ಯ ನಿಮಗೆ ಸಿಗಲಿಲ್ಲ ಸರ್. ಮುಚ್ಚೆ ಬಾಯಿ ಸಾಕು. ಊಟಕ್ಕೆ ಬಳಸುವ ಎಲೆಯನ್ನು ಊಟ ಆದ ನಂತರ ಬಿಸಾಡುವಂತೆ ನನ್ನನ್ನು ಮೋಸಗೊಳಿಸಲು ನಾನೇನು ಊಟಕ್ಕೆ ಬಳಸುವ ಎಲೆಯನ್ನು ತಿಳಿದಿರುವೆಯ? ಇದು ಮನುಷ್ಯನ ಜೀವನ ಕಡೆ. ನಿನಗೆ ಬೇಕಾದಾಗ ಪ್ರೀತಿಸಿ, ಬೇಡವಾದಾಗ ದೂರ ತಳ್ಳಕ್ಕೆ ಇದನ್ನೇನು ಮಕ್ಕಳ ಆಟ ಎಂದು ತಿಳಿದಿರುವೆಯ? ನಾನು ಹಣದಲ್ಲಿ ಬಡವನಿರಬಹುದು, ಆದರೆ ನನ್ನ ಹೃದಯದ ಉಪ್ಪರಿಗೆಯಲ್ಲಿ ನಿನ್ನನ್ನು ದೇವತೆ ಎಂದು ಪ್ರೀತಿಸುತ್ತಿದ್ದೆ. ಅದಕ್ಕೆ ತಕ್ಕ ಪ್ರತಿಫಲವನ್ನೇ ನೀಡುತ್ತಿರುವೆಯಾ? ಪ್ರಪಂಚದಲ್ಲಿ ಯಾರು ಪ್ರೀತಿಸಲಾರದಷ್ಟು ನಾನು ನಿಮ್ಮನ್ನು ಪ್ರೀತಿ ಮಾಡಿದೆ. ನೀವೇ ನನ್ನ ಉಸಿರು, ನೀವೇ ನನ್ನ ಜೀವ ಎಂದು ಪ್ರೀತಿಸಿದೆ. ಆದರೆ ನಿಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳುವ ಭಾಗ್ಯ ನನ್ನಲ್ಲಿಲ್ಲ. ಶಬಾಷ್ ಸವಿತಾ, ಶಬಾಷ್. ಪ್ರೀತಿ ತಂಗಾಳಿ ಎಂದು ಪ್ರೀತಿಸಿದರೆ ಅದು ಬಿರುಗಾಳಿ ಆಯಿತೆ. ಹಾಗೆ ನೀನು ನನ್ನ ಉಸಿರಿನವರೆಗೂ ನನ್ನ ಹೃದಯದಲ್ಲಿ ನಗುವ ಹೂವಾಗಿ ಇರುವೆ ಎಂದುಕೊಂಡರೆ ಆ ಹೃದಯವನ್ನೇ ಚುಚ್ಚುವ ಮುಳ್ಳಾಗಿ ಬಿಟ್ಟೆಯಲ್ಲಿ. ನನ್ನ ಮನದಲ್ಲಿ ಮೊಗ್ಗಾಗಿದ್ದ ಮಲ್ಲಿಗೆಯನ್ನು ಪ್ರೇಮದ ಹೂವಾಗಿ ಅರಳಿಸಿ, ನನ್ನಲ್ಲಿ ಪ್ರೀತಿ, ಮಮತೆ, ವಾತ್ಸಲ್ಯ ರೂಪಿಸಿ, ನಾನೇ ಪ್ರೇಯಸಿ ಎಂದು ನಂಬಿಸಿ, ನನ್ನಲ್ಲಿ ನೂರಾರು ಆಸೆ ಕನಸುಗಳನ್ನು ಚಿಗುರಿಸಿ, ಕೊನೆಗೂ ನೀನಾಗಿಬಿಟ್ಟೆಯಲ್ಲಿ. ನನ್ನ ಪ್ರೀತಿಗೆ ಮನಸ್ಸು ಕೊಟ್ಟು ಮೋಸ ಮಾಡಿದ ಪ್ರೇಯಸಿ ನೀನು. ಪ್ರೇಯಸಿ ಅಲ್ಲ ಸವಿತಾ, ನನ್ನ ಬಾಳ ರಾಕ್ಷಸಿ. ನೋಡಿ, ಈ ನಿಮ್ಮ ಪ್ರೀತಿಯನ್ನು ಮರೆತು ಬಾಳುವ ಶಕ್ತಿ ನನ್ನದಿಲ್ಲ. ಸತ್ತರು ನಿಮ್ಮ ಜೊತೆಯಲ್ಲೇ, ಬದುಕಿದರು ನಿಮ್ಮ ಜೊತೆಯಲ್ಲಿ. ಆದರೆ ನಿಮ್ಮನ್ನು ಪ್ರೀತಿ ಮಾಡದೆ ನಾನು ಕಟ್ಟಿದ ಕನಸುಗಳೆಲ್ಲ ನಿಮಗೆ ಮೋಸ ಮಾಡಿದವು ಸರ್. ನನ್ನ ಉಸಿರಿರುವವರೆಗೂ ನಿನ್ನನ್ನು ಮರೆಯಲಾರೆ, ನಿನ್ನ ಬಿಟ್ಟು ಅರಕ್ಷಣವೂ ಜೀವಿಸಲಾರೆ. ನನ್ನ ಹೃದಯದಲ್ಲಿ ನಿನಗೆ ಬಿಟ್ಟು ಬೇರೆ ಯಾರಿಗೂ ಪ್ರೀತಿಯನ್ನೆಲ್ಲ ನೀಡಲಾರೆ. ನನಗೆ ನೀನೇ ಅಲ್ಲ, ನಿನ್ನ ಬಿಟ್ಟು ಬೇರೆ ಏನೂ ಬೇಕಿಲ್ಲ. ನೀನು ಮುಳ್ಳಿನ ಹಾದಿಯಲ್ಲೂ ನಡೆದರು ಅದೇ ಸಿರಿತನದ ಹಾದಿಯೆಂದು ಜೊತೆಯಾಗಿ ಬರುವ ಎಂದು ಹೇಳಿ ಪ್ರಶಾಂತವಾಗಿದ್ದ ನನ್ನ ಬಾಳಲ್ಲಿ ಬಿರುಗಾಳಿಯಂತಾಗಿಬಿಟ್ಟೆ ಅಲ್ಲಿ. ಸವಿತಾ, ಪ್ರೀತಿಯನ್ನು ಹೃದಯದಲ್ಲಿ ತುಂಬಿಸಿ ಮೋಸ ಮಾಡಿದರೆ ನೋವಾಗುವುದು ಪ್ರೀತಿಸಿದ ಪ್ರೇಮಿಗೆ ಕಣೆ. ವಸಂತ್, ಈ ನಿಮ್ಮ ಪ್ರೀತಿಯನ್ನು ಮರೆತು ಬಾಳುವ ಶಕ್ತಿ ಕೂಡ ನನ್ನಲ್ಲಿಲ್ಲ. ನೋಡಿ, ನಿಮಗೆ ನನಗಿಂತ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ದಯವಿಟ್ಟು ನನ್ನನ್ನು ಮರೆತು ಬಿಡಿ. ಸವಿತಾ, ನನ್ನನ್ನು ಪ್ರೀತಿಸಿರುವ ಪ್ರೇಯಸಿ ಮರೆತು ಹೋಗಿರುವಳೆಂದು ಎಲ್ಲಾ ಪ್ರೇಮಿಗಳಂತೆ ಅವಳಿಲ್ಲದಿದ್ದರೂ ಬೇರೊಬ್ಬಳೆಂದು ಪ್ರೀತಿಸಿದ ಪ್ರೇಯಸಿಯನ್ನು ಮರೆತು ಬೇರೊಬ್ಬಳಿಗೆ ಹೃದಯದಲ್ಲಿ ಪ್ರೀತಿಯ ಸ್ಥಾನವನ್ನು ನೀಡಿ ಅವಳ ಜೊತೆ ಸುಖವಾಗಿ ಸಂಸಾರ ಮಾಡುವ ಕ್ಯಾರೆಕ್ಟರ್ ನನ್ನದಲ್ಲ ಸವಿತಾ. ನಾನು ಇದ್ದರೂ ನಿನ್ನ ಪ್ರೀತಿಯಲ್ಲಿ, ಸತ್ತರೂ ನಿನ್ನ ನೆನಪಿನಲ್ಲೇ. ನೋಡಿ, ಈ ನನ್ನ ಪ್ರೀತಿಸಿಗೋಸ್ಕರ ಅಂತಹ ಮಾತುಗಳನ್ನು ಆಡಬೇಡಿ ವಸಂತ್. ಈ ಜನ್ಮದಲ್ಲಿ ಅಂತೂ ನಾವು ಒಂದೇ ಬಳ್ಳಿಗಳ ಹೂವಾಗಲಿಲ್ಲ. ಮರು ಜನ್ಮ ಅಂತ ಇದ್ರೆ ನಾನು ನಿಮ್ಮೊಳಗೆ ಹುಟ್ಟುತ್ತೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಈ ಸವಿತಾಳನ್ನ ಕ್ಷಮಿಸಿಬಿಟ್ಟು ನನ್ನನ್ನು ಮರೆತು ಬಿಡಿ. ಸವಿತಾ, ಎತ್ತವರನ್ನು ಬೇಕಾದರೂ ಮರೆಯಬಹುದು ಕಣೆ, ಆದರೆ ಪ್ರೀತಿಸಿದ ಪ್ರೇಯಸಿಯನ್ನು ನನ್ನ ಉಸಿರಿನವರೆಗೂ ಮರೆಯಲಿಕ್ಕೆ ಸಾಧ್ಯನಾ? ಇಲ್ಲ ಸವಿತಾ, ಇಲ್ಲ. ನಾನು ನಿನ್ನನ್ನು ಮರೆಯಬಹುದು, ಆದರೆ ಈ ಹುಚ್ಚು ಮನಸ್ಸು ನಿನ್ನನ್ನು ಮರೆಯುವುದೇ. ನನಗೆ ನೀನು, ನಿನಗೆ ನಾನು ಎಂದು ಹೇಳಿ ಪ್ರೀತಿಸಿ ನಿನಗೆ ಮೋಸ ಮಾಡಲು ಮನಸ್ಸಾದರೂ ಹೇಗೆ ಬಂತೆ? ನೋಡಿ ವಸಂತ್, ಈ ನನ್ನ ಹರಿದ ಹೃದಯಕ್ಕೆ ನೀವು ಸಂತೋಷವನ್ನು ನೀಡಿದ್ದೀರ ನಿಜ. ಆದರೆ ನಾನು ಎಲ್ಲೇ ಇರಲಿ, ಹೇಗೆ ಇರಲಿ, ಈ ನಿಮ್ಮ ಪ್ರೀತಿ ಮಾತ್ರ ನನ್ನಲ್ಲಿಯೇ ಇರುತ್ತದೆ. ಚಂದಿರನೇ ಇಲ್ಲದಿರುವಾಗ ಬೆಳದಿಂಗಳು ಹೇಗೆ ಇರುತ್ತದೆ? ಹೂವೇ ಇಲ್ಲದಿರುವಾಗ ನಗುವು ಹೇಗೆ ಇರುತ್ತದೆ? ನೀರೇ ಇಲ್ಲದಿರುವಾಗ ನೀನು ಹೇಗೆ ಬದುಕುತ್ತದೆ? ನಿನ್ನ ಪ್ರೀತಿಯೇ ನನ್ನಿಂದ ದೂರವಾದಾಗ ನಾನು ಸಂತೋಷವಾಗಿರಲು ಹೇಗೆ ಸಾಧ್ಯ ಸವಿತಾ? ನೋಡಿ, ಕೊನೆಯವರೆಗೂ ನಿಮ್ಮ ಜೊತೆಯಲ್ಲಿ ಬಾಳಬೇಕೆಂದು ನಿಮ್ಮನ್ನ ಪ್ರೀತಿ ಮಾಡಿದನು ವಿನಃ ನಡು ನೀರಿನಲ್ಲಿ ಕೈ ಬಿಡಬೇಕೆಂದು ನಿಮ್ಮನ್ನು ನಾನು ಪ್ರೀತಿ ಮಾಡಲಿಲ್ಲ. ಸವಿತಾ, ಮನುಷ್ಯನಿಗೆ ಅದೆಂತ ನೋವಾದರೂ ಸಹಿಸಿಕೊಳ್ಳಬಹುದು ಕಣೆ, ಆದರೆ ಪ್ರೀತಿಸದ ಪ್ರೇಯಸಿ ಮರೆತು ಹೋಗಿರುವಳೆಂದರೆ ಸಹಿಸಿಕೊಳ್ಳಲಾಗುವುದಿಲ್ಲ. ಸವಿತಾ, ಈ ಜನ್ಮದಲ್ಲಾದರೂ ಮರು ಜನ್ಮದಲ್ಲಾದರೂ ನಿನ್ನ ಪ್ರೀತಿಗಾಗಿ ಕಾಯುತ್ತಿರುತ್ತೇನೆ. ಹೂವಿಗೆ ಜೀವ ಗಿಡ ನೀಡುತ್ತದೆ, ಆದರೆ ಈ ವಸಂತನಿಗೆ ಪ್ರೀತಿಯ ಉಸಿರು ನೀ ನೀಡಿರುವೆ. ನಿನ್ನನ್ನು ಹೇಗೆ ಮರೆಯಲು ಸಾಧ್ಯ ಸವಿತಾ? ಮರೆತನೆಂದರೂ ಮರೆಯಲಾಗುತ್ತೆ ಆ ನಿನ್ನ ನೆನಪುಗಳನ್ನು. ಸತ್ತರೂ ಅಳಿಸಲಾಗದಂತ ನೆನಪು ನೀಡಿರುವೆ ನನ್ನ ಮನದಲ್ಲಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ಕೂಡ ನನ್ನಲ್ಲಿಲ್ಲ ವಸಂತ. ದಯವಿಟ್ಟು
ನವನವತ ನನ್ನನ್ನು ಮರೆತು ಬಿಡಿ. ಹೌದಾ? ನಿನ್ನ ಪ್ರೀತಿಯೇ ನನ್ನಿಂದ ದೂರವಾದಾಗ ನಾನು ಹೇಗೆ ನಗಲಿ, ಅದು ಹೇಗೆ ಬದುಕಲಿ? ಈ ವಸಂತನನ್ನು ಮರೆಯಲು ನಿನಗೆ ಮನಸ್ಸಾದರೂ ಹೇಗೆ ಬಂತೆ? ನನ್ನ ಹೃದಯದಲ್ಲಿ ನಿನ್ನ ಬಿಟ್ಟು ಬೇರೆ ಯಾರಿಗೂ ಪ್ರೀತಿ ನೆಲೆ ನೀಡಲಾರೆ ಎಂದು ಹೇಳಿ ಪ್ರೀತಿಸಿದ ನೀನೇ ಇಂದು ನನ್ನನ್ನು ಮರೆತು ಬೇರೊಬ್ಬನಿಗೆ ಹೃದಯದಲ್ಲಿ ಪ್ರೀತಿ ಸ್ಥಾನವನ್ನು ನೀಡಿದೆಯಾ? ಸವಿತಾ, ನೀನು ನನ್ನನ್ನು ಮರೆತು ಬಹುದೂರ ಹೋಗಿರಬಹುದು, ಆದರೆ ನಾನು ನಿನ್ನನ್ನು ಮರೆಯಲಾರೆ, ಮರೆತು ಬದುಕಲಾರೆ ಸವಿತಾ, ಬದುಕಲಾರೆ. ನಾ ಮಾಡುವ ಬಿಸಿನೆಸ್ಸಿಗೆ ಎದುರುಬಾನವಾಗಿ ನಿಂತಿರುವನು ಆ ತ್ರಿನೇತ್ರ. ಅವನಿಗೆ ನಾ ರೂಪಿಸಬೇಕು ಕುತಂತ್ರದ ಮರಣ. ತ್ರಿನೇತ್ರ ಸಿಂಹದಂತೆ ಗರ್ಜಿಸುತ್ತಿರೋ ನನ್ನ ಗರ್ಜನೆಯನ್ನು ಕೇಳಿ ಅದೆಲ್ಲಿ ನಾಯಿ ಅಂತ ಹೇಳಿ ಬಾರ ಯಾರ ಏಕೆ ಮರಿ ನಾಯಿ ಅಂತ ಕಿರುಚುತ್ತಿರುವೆ? ಹಾವಿನಂತೆ ಹುತ್ತದಲ್ಲಿ ಇಲಿಯಂತೆ ಬಿಲದಲ್ಲಿರುವ ನಾನೇನು ಕೈಲಾಗದ ಹೇಳಿ ಎಂದು ತಿಳಿದುಕೊಂಡರೆ ಲೋ ಪಚ್ಚ. ನನಗೆ ವಿರುದ್ಧವಾಗಿ ನಿಂತರೆ ನೀರಿನಿಂದ ಹೊರ ಬಿದ್ದ ಮೀನಿನಂತೆ ಬಿರುಬಿನ ಉಸಿರು ಕಟ್ಟುವ ಹಾಡಿ ಸಾಯ ಹಾಡಿ ಸಾಯ. ಹುಲಿಯನ್ನು ನೋಡಿ ಎದುರುವುದು ಜಿಂಕೆ ವಿನಃ ಸಿಂಹವಲ್ಲ. ಗರುಡನನ್ನು ನೋಡಿ ಬೆದರುವುದ ನಂತವನಿಗೆ ಎದುರಾಗಿ ನಿಂತಿರುವುದ ಈ ಶೌರ್ಯ ತುಂಬಿರೋದಿಲ್ಲ. ಅಂತದರಲ್ಲಿ ನಿನ್ನಂತವನ ಸಾವಿನ ಡೈಲ ಕೇಳಿ ಎದುರಿ ಓಡಿ ಹೋಗುವವನೇ ಇಲ್ಲ.
ಈಗ ನರಕದಲ್ಲಿ ಬಿದ್ದು ಒದ್ದಾಡುತ್ತಿದ್ದಾರೆ. ಈ ಜಗತ್ತಿಗೆ ಒಬ್ಬನೇ ಅಧಿಪತಿ ಆಗಿರಬೇಕು. ಅದು ಈ ಕುತಂತ್ರ ಚಕ್ರ ವೀರಪತ್ಯ ತ್ರಿನೇತ್ರನೇ ಆಗಿರಬೇಕು. ಬೇರೊಬ್ಬ ರಾಜನ ಬಂದರೆ ಅವನಿಗೆ ನಾ ಕಟ್ಟುವೆ ಜೀವಂತ ಸಮಾಧಿ. ಚದುರಂಗದ ಚಕ್ರದಲ್ಲಿ ವೀರ ಶೂರನಾಗಿ ಮೆರೆಯುವ ಈ ಬಿಲ್ಲನಿಗೆ ನಿನ್ನಂತಹ ಕುನ್ನೆಯಿಂದ ಸವಾಲ. ಒರೇ నువ్వు అరస్తే అరపుల ఈ రణవీర బిల్లు రాస్తా అరపుల. మధురా నుంచి మైసూరు, మైసూరు నుంచి రాజస్థాన్, అరేబియన్ సీ నుంచి అట్లాంటిక్ సాగర దాచే వరకు ముడిపడిన ఒకే ఒక్క సామ్రాజ్యం, ఒకే ఒక్క సామ్రాజ్యం, ఈ యాదవ సామ్రాజ్యం. రాజకీయం అనేది నువ్వు తినే నీ పుట్లో ఉంటే మా వంశంలో మా ప్లేట్లో ఉంది రా ప్లేట్. ఈ రణవీర బిల్లుడంటే ఏమనుకుంటావు? ఈ బిల్లుడంటే ఏమనుకుంటావు? నా కొడక నరకతా. ఫింగర్ మీద ఉంగురాలు తిప్పే వాళ్ళ కనిపిస్తున్నాడు రా నీకు. చిన్న వయసులో చిటికి వేళ కొండనెత్తి శ్రీకృష్ణ యాదవ వంశంలో పుట్టిన వాణ్ణి, మా తాతకు తక్క మనవాణ్ణి. ఒరే పిల్ల, ఇప్పుడే గుర్తు పెట్టుకో, నువ్వు నా కాళ్ళు పెట్టి నన్ను చంపమని వేడేంత వరకు హింసించి హింసించి చంపుతా. ఈ క్షణం నుంచి నిన్ను భయపెట్టేది చావు, వెంటాడేది చావు, చివరికి నువ్వు కోరుకున్నది కూడా చావే. నువ్వు ఆవులు కాసింది యాదవుడు అయిందచ్చా. నేను దుర్గముల మొదటి నాయకున వంశస్థులు వచ్చిన గుడా. ఇది ఎవరు అనుకుంటున్నావు? మొదటి వంశస్థులో పుట్టిండి వచ్చిన గుడియా. ಓಂಕಾರ, ಶ್ರೀಕಾರ, ಹರಿಕಾರ, ಜಯಂಕಾರ, ಹೇಗಿದೆ ಈ ಯಾದವನ ಹುಡುಗರ ಅಹಂಕಾರ. కాకినాడ రాజన్న, అంజనాద్రి అంజన్న, శ్రీశైల మల్లన్న, ఏడుకొండల ఎంకన్న, 30 కోట్ల మునులు, 70 కోట్ల దేవతలు, 60 కోట్ల అయ్యాల సాక్షిగా చెబుతున్నా. పిల్ల గుర్తు పెట్టుకో, ఈ త్రినేత్రుడు కత్తి దూసుకుని వచ్చేది నీ కోసం. నేను ఎవరికైనా రెండో ఆప్షన్ ఇస్తే ఆప్షన్ ఏ తప్పు చేస్తే వైద్యం చేస్తా, ఆప్షన్ బి తప్పు చేసి నిలబెట్టి నరికేస్తా, ఆప్షన్ ఏ కావాలా, ఆప్షన్ బి కావాలా, నరకడం నా వైద్యమా, ఏది కావాలా డిసైడ్ చేసుకోరా నా కొడక.
కొడితే ఆపేవాడలేదు, పడితే లేపేవాడలేదు. నువ్వు నా ముందర జొంగేంద్ర, నువ్వు కూడా నా ముందర పొంగి. నువ్వు భయపడితే భయపడడానికి ఓటర్ ఉంటున్నావే. నీ వంశానికి ఉన్న విలువెంత, నీ పౌరుషానికి ఉన్న పౌరెంత చూడు. నేను గట్టిగా తొడకట్టేసరికి గుండాగి చేస్తావురా. ತ್ರಿನೇತ್ರ ನೀನು ಯೌವನ ನೋಡಿ ಭೇಟಿಯಾಡುವ, ನೀನಾಗೆ ಬಂದು ನನ್ನ ಕಾಲಡಿಯಲ್ಲಿ ಬೀಳುವ. ಈ ರಣವೀರ ಬಿಲ್ಲನ ಗತ್ತ ನಿನಗೆ ಗೊತ್ತ, ಆ ವಾಲ್ಮೀಕಿಯ ಗೊತ್ತ, ಇದು ದೇಶಕ್ಕೆ ಗೊತ್ತ. ಚೂಪಾಗಿರೋರ್ಗು ಚಾಕು ವ್ಯಾಲ್ಯೂ, ಬುಲೆಟ್ ಇರೋರ್ಗು ಗನ್ನಿಗೆ ವ್ಯಾಲ್ಯೂ. ಎದುರಾಳಿ ಮುದ್ದೆ ಎದೆ ಕೊಟ್ಟು ನಿಲ್ಲೋ ಈ ತ್ರಿನೇತ್ರನಿಗೆ ಉಸಿರು ನಿಲ್ಲೋವರೆಗೆ ವ್ಯಾಲ್ಯೂ ಇರುತ್ತದೆ. ఒక్క రోజు మీ పిల్ల బయట రోజా నేను చేయకుంటే మా పిల్ల నీ ప్రాణాన్ని సరక్తమని నరికేవాడా. అప్పుడు నువ్వు హెల్ప్ చేస్తే ఇప్పుడు ఈ రణవీర పిల్లల మీద దూరు చూసించేవరా నా కొడక. నాకు ఎదురు మాట్లాడేవంటే ఈ స్టేట్ లో కాక ఈ దేశంలో ఏ స్టేట్ కైనా వస్తా, ఈ ప్రదేశంలో ఏ దేశానికైనా వస్తా, ముక్కలు ముక్కలుగా నరికి పారేస్తున్నా. మీ కాదురా మీ యాదవుడు, మీ యాదవులు ఎవరన్నా పిలుచుకెళ్ళిరా కూడా కొట్టి మాట్లాడతా. ఏమనుకుంటున్నావు ఈ రణవీర బిడ్డలంటే? ಜೀವನದಲ್ಲಿ ಬಿದ್ದು ಎದ್ದು ಮೈಕಡ್ಕೊಂಡು ನಿಂತಿರೋ ದೇಹ ಕಾಣಿದ ಆವಳಿ ದೀಪಾವಳಿ ಎರಡು ನನ್ನ ಕ್ಯಾರೆಕ್ಟರ್ ಅಲ್ಲಿದೆ. ಸಲ್ಲ ಮಡಿಯೋ ಸೀನೆ ಸುಮ್ಮನೆ ನುಗ್ತಾ ಇರದೆ ತೊಡತ. దీపావళి అంచేటప్పుడు దీపం మీ చేతిలో ఉంటుంది, పటాకి మీ చేతిలో ఉంటుంది. కొన్ని అంచేవారు ఎవరు అనుకుంటున్నావు? మీ మా మదకరి ప్యాస్. పూలంగల కాడి నుంచి కర్నూలు రామారెడ్డి బుడుకుతాక కర్నూలు కొండారెడ్డి బుర్జు నుంచి అనంతపురం క్లాక్ చౌర్ దాకా బళ్ళారి గనుల్లో దాక్కున్నా, బేగావి పొలంలో పనుక్కున్న వదలను దొంచుకొస్తా నీ అబ్బా. ಏನೆಂದು ಬಗಳಿದೆಯೋ ಮೊದಲ ನನ್ನ ಜೊತೆಯಲ್ಲಿದ್ದಾರೆ ಎದುರು ಆದವರಿಗೆ ಮಣ್ಣ ಗುಂಡಿಗೆ ನಾಡಿಗಳ ರಕ್ತದಲ್ಲಿ ರಾವನಾಗಿ ಮಿರುವ ಈ ಬಿಲ್ಲನಿಗೆ ಎದುರಾದ ತ್ರಿನೇತ್ರ. ಇನ್ನು ಕೆಲವೇ ದಿನಗಳಲ್ಲಿ ಮುಗಿಯುವ ನನ್ನ ಪಾತ್ರ. ನರಕ ನರಕ ಕವಿತಾ
ನಾನು ನಿನ್ನ ಬರ್ತಡೆಗೆ ಪ್ರೆಸೆಂಟ್ ಮಾಡಿರುವ ಸೀರೆ ಹೇಗಿದೆ? ನೀನ್ ಏನೇ ತಂದರೂ ತುಂಬಾ ಚೆನ್ನಾಗಿತ್ತು. ನಿಮ್ಮಂತ ಪ್ರಿಯತಮನನ್ನು ಪಡೆದ ನಾನೇ ಧನ್ಯಳು. ಕವಿತಾ, ನಿನ್ನ ನಯನಗಳು ಸುಂದರ ಕನಸುಗಳನ್ನು ಕಾಣುತ್ತಿರಬೇಕು. ಆ ಕನಸುಗಳು ನಮ್ಮಿಬ್ಬರ ಬಾಳಲ್ಲಿ ನಂದಾದೀಪದಂತೆ ಬೆಳಗಬೇಕು. ನನ್ನ ಪ್ರೀತಿ ಹೂಗಳಂತೆ ನಗುತ್ತಿರಬೇಕು ಕವಿತಾ. ಹೌದು ಸತೀಶ್, ಹಾಲಲ್ಲಿ ಕೆನೆಯಾಗಿ ಜೇನಿನಲ್ಲಿ ಸಿಹಿಯಾಗಿ ಸದಾಕಾಲ ಈ ನನ್ನ ಕೆನ್ನೆಗೆ ನೀವು ಮುತ್ತಿರುವಾಗಿ ಈ ನಿಮ್ಮ ಜೀವನದಲ್ಲಿ ನಾನು ಬಹಳ ಜ್ಯೋತಿಯಾಗಿ ಬೆಳುತ್ತೀನಿ. ಪ್ರಿಯತಮೇ, ನಿನ್ನ ಹೃದಯದಲ್ಲಿ ಪ್ರಥಮ ಸ್ಥಾನ ನಿನ್ನ ಪ್ರೀತಿಗೆ. ಇವತ್ತು ನಿನ್ನ ಬರ್ತ್ಡೇ, ನಿನಗೆ ಸಿಹಿ ತರುವುದನ್ನು ಮರೆತು ಬಂದಿರುವೆ. ಪ್ಲೀಸ್ ಬೇಜಾರಾಗಬೇಡ ಕವಿತಾ, ಒಂದು ನಿಮಿಷ ಇಲ್ಲೇ ನಿಂತಿರು, ನಾನೇ ಹೋಗಿ ಸಿಹಿಯನ್ನು ತರುತ್ತೇನೆ. ಸತೀಶ್, ನೀವು ತರುವ ಸಿಹಿ ಬರೀ ನಾಲಿಗೆ ಮೇಲೆ ಸಿಹಿಯಾಗಿರುತ್ತೆ. ನೀವು ಆಡುವ ನುಡಿಗಳು ನನ್ನ ಮನಸ್ಸಿಗೆ ನುಡಿಯಾಗಿರುತ್ತದೆ. ಆದರೆ ಪ್ರತಿ ನಿತ್ಯವೂ ನೀವೇ ನನ್ನ ಕೆನ್ನೆಗೆ ಮುತ್ತು ಕೊಡುತ್ತಿದ್ದೀರಿ. ಆದರೆ ಇವತ್ತು ನಾನೇ ಸಿಹಿಯಾದ ಮುತ್ತನ್ನು ನಿಮ್ಮ ಕೆನ್ನೆಗೆ ಕೊಡುತ್ತೇನೆ. ಬಾರಣ ರಾಜ್ಕುಮಾರ.
ನಾನೇ ಹೋಗಿ ಸ್ವೀಟ್ ಅನ್ನು ತರುತ್ತೇನೆ. ಹಾಗೆ ಆಗಲಿ ಸತೀಶ್. ಬಾರೇ ಶ್ರೀಗಂಧ ಬೇಕು. ಪಾಲಮ್ಮ ಅದೇ ಅವ್ರ ಅಕ್ಕನಾಗ ಪಾಲಮ್ಮ 500 ರೂಪಾಯಿ ಕೊಟ್ಟಿರ್ತಾರೆ. ನಂದು ನಮ್ಮ ಶಿವಪ್ಪ ಸ್ವೀಕರಿಸ್ಬೇಕು. ಸಂಪ್ರದಾಯ ಮಾಡಬೇಕಷ್ಟೇ. ಅವರತ್ತೆ ಕೈಯಮ್ಮಾಚೆ 1000 ರೂಪಾಯಿ ಕೊಟ್ಟಿದ್ರು 200 ರೂಪಾಯಿ ಕೊಟ್ಟಿರ್ತಾರೆ. 7 ಜನ ಪಾತ್ರ ಎಲ್ಲರಿಗೂ ತಲಾಕಿ 200 ರೂಪಾಯಿ ಕೊಟ್ಟಿರ್ತಾರೆ. 500 ರೂಪಾಯಿ ಕೊಟ್ಟಿದ್ದಾರೆ ವಸಂತ ಪಾತ್ರ ಮಾಡಿದರಿಗೆ. ಓಬ್ಳನ್ನ 300 ರೂಪಾಯಿ ಕೊಟ್ಟಿರ್ತಾರೆ. ಭಾರಿ ತಂದು ಗಾಬರಿ ಪಡಬೇಡ ಕವಿತಾ, ನಾನು ನಿನ್ನನ್ನು ಏನೂ ಮಾಡುವುದಿಲ್ಲ. ಕವಿತಾ, ನಾನು ನಿನ್ನನ್ನು ಮನಸ್ಸಾರಿ ಇಷ್ಟಪಟ್ಟೆ. ಆದರೆ ನೀವಿಬ್ಬರು ಒಬ್ಬರನ್ನೊಬ್ಬರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವಾಗ ನಿಮ್ಮಿಬ್ಬರ ಮಧ್ಯೆ ಹುಲಿಯಂತ ಬರುವುದು ತಪ್ಪೆಂದು ನಾನೇ ಅರ್ಥ ಮಾಡಿದೆ. ಅದಕ್ಕೆ ಮನುಷ್ಯನಾಗಿ ಬಾಳಲು ತೀರ್ಮಾನಿಸಿರುವೆ ಕವಿತಾ, ತೀರ್ಮಾನಿಸಿರುವೆ. ತ್ರಿನೇತ್ರ, ಏನು ಇವತ್ತು ತುಂಬಾ ಜಾಣ್ಮೆಯಿಂದ ಮಾತನಾಡುತ್ತಿರುವ ನೋಡಿ. ಮನುಷ್ಯನಿಗೆ ಮುಳ್ಳು ಎಂದಿಗೂ ಚುಚ್ಚದೆ ನೋವು ಮಾಡದೆ ಬಿಡಲಾರದು. ಅಂದ ಹಾಗೆ ನಿಮ್ಮಂತವರು ಕೂಡ ಮನುಷ್ಯರಾಗಲು ಸಾಧ್ಯ ಇಲ್ಲ. ನರರೂಪದ ರಾಕ್ಷಸರಾಗದೆ ವಿನಃ ಮಾನವನಾಗಲು ಎಂದಿಗೂ ಸಾಧ್ಯವಿಲ್ಲ. ಕವಿತಾ, ನಾನು ನಿನ್ನನ್ನು ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟೆ. ಆದರೆ ಆ ಕೆಟ್ಟ ಗುಣಗಳು ಈಗ ನನ್ನಲ್ಲಿಲ್ಲ ಕವಿತಾ. ಪ್ಲೀಸ್ ನನ್ನನ್ನು ನಂಬು ಕವಿತಾ, ನಂಬು. ತ್ರಿನೇತ್ರ, ಜಗತ್ತಿನಲ್ಲಿ ಒಳ್ಳೆಯದು ಮಾಡಿದರೆ ಸಮಾಜ ಯಾವತ್ತು ಒಳ್ಳೆಯದೇ ಮಾಡುತ್ತೆ. ಕವಿತಾ, ನೀನು ಇಂದು ಸಂತೋಷವಾಗಿರಬೇಕಾದಂತಹ ಸಮಯ. ಆದರೆ ಆ ನಿನ್ನ ಪ್ರಿಯತಮ ಸತೀಶ್ ಏನು ಮಾಡಿದವನು ಗೊತ್ತೇ? ನಿನಗಾಗಿ ತರುವಂತಹ ಸ್ವೀಟಿನಲ್ಲಿ ವಿಷ ಬೆರೆಸಿ ಸಿದ್ಧ ಮಾಡಿ ಅವನ ಸ್ನೇಹಿತನಿಗೆ ಕೈ ಕೊಟ್ಟು ಬಂದಿರುವುದು ನಾನು ಕಣ್ಣಾರೆ ನೋಡಿದ್ದೇನೆ ಕವಿತಾ. ಅನ್ಯಾಯವಾಗಿ ಆ ಸಿಹಿಯನ್ನು ತಿಂದು ನೀನು ಸಾಯಬಾರದೆಂದು ಆ ವಿಷಯವನ್ನು ಹೇಳಲು ಓಡಿ ಬಂದಿರುವೆ ಕವಿತಾ. ಕಾರಣದಿಂದ ಓಡಿ ಬಂದಿರುವೆ. ನಂಬಲಾರೆ. ನೀನು ನನ್ನ ಬಗ್ಗೆ ಏನು ಬೇಕಾದ್ರೂ ಹೇಳು, ನಾನು ಕೇಳ್ತೀನಿ. ಆದರೆ ನನ್ನ ಪ್ರಿಯತಮ ಆ ಸತೀಶನ ಬಗ್ಗೆ ಇಲ್ಲದ ಅಪವಾದವನ್ನು ಹೊರಿಸಿ ನೀನು ನನ್ನವನಾಗಬೇಕೆಂದು ಆ ರೀತಿ ಮಾಡಿದರೆ ಸರಿ ಹೋಗೋದಿಲ್ಲ. ಅವನು ನನಗೋಸ್ಕರ ಪ್ರಾಣವನ್ನೇ ಕೊಡಲು ಸಿದ್ಧನಾಗಿದ್ದೇನೆ. ನನಗೆ ಗೊತ್ತು ಕವಿತಾ, ನೀನು ನನ್ನ ಮಾತನ್ನು ನಂಬುವುದಿಲ್ಲ ಎಂದು. ಕವಿತಾ, ಪ್ರೀತಿಸಿರುವ ಪ್ರೇಮಿಗೋಸ್ಕರ ಪ್ರಾಣವನ್ನೇ ಕೊಡುತ್ತೆ ಎಂದು ನನಗೆ ಗೊತ್ತು. ಆದರೆ ಆ ನಿನ್ನ ಪ್ರಿಯತಮ ಸತೀಶ್ ನೀನು ಹುಟ್ಟಿದ ದಿನವೊಂದೇ ನಿನ್ನನ್ನು ಸಾಯಿಸಬೇಕೆಂದು ತೀರ್ಮಾನಿಸಿದ್ದಾನೆ. ಕವಿತಾ, ನನ್ನ ಮಾತಿನ ಮೇಲೆ ನಿನಗೆ ನಂಬಿಕೆ ಇಲ್ಲವಾದರೆ ಆ ನಿನ್ನ ಪ್ರಿಯತಮ ಸತೀಶ್ ಈಗ ತರುವಂತ ಸ್ವೀಟನ್ನು ನೀನೇ ನಿನ್ನ ಕಣ್ಣಾರೆ ನೋಡು ಕವಿತಾ. ನಾನಿನ್ನು ಬರುತ್ತೇನೆ. ಕವಿತಾ, ಸ್ವೀಟ್ ತರುವುದು ಸ್ವಲ್ಪ ತಡವಾಯಿತು, ಬೇಸರ ಪಡಬೇಡ ಕವಿತಾ. ಪರವಾಗಿಲ್ಲ ಸತೀಶ್, ನೀನು ನನ್ನ ಪ್ರಿಯಕರಲ್ವಾ? ನೀನೇ ನಿನ್ನ ಕೈಯಾರ ನನಗೆ ಆ ಸ್ವೀಟನ್ನು ತಿನ್ನಿಸು. ಹಾಗೆ ಆಗಲಿ ಕವಿತಾ, ನಾನೇ ನನ್ನ ಕೈಯಾರೆ ನಿನಗೆ ಸಿಹಿಯನ್ನು ತಿನ್ನಿಸುತ್ತೇನೆ. ಛೀ, ನಯವಂಚಕ. ನಾನು ತಿನ್ನುವ ಸ್ವೀಟಲ್ಲಿ ಈ ರೀತಿ ವಿಷ ಹಾಕೊಂಡು ಬಂದಿದೆಯಲ್ಲ, ನಿನಗೆ ಮನಸ್ಸಾದ್ರೆ ಹೇಗೆ ಬಂತು? ನೀನೇನ ಕೇಳಿದ್ರೆ ನಾನೇ ನನ್ನ ಕೈಯಾರ ನನ್ನ ಪ್ರಾಣವನ್ನು ನಿನಗೆ ಒಪ್ಪಿಸ್ತಾ ಇದ್ನಲ್ಲೋ ಪಾಪಿ. ಕವಿತಾ, ನನ್ನ ಮೇಲೆ ಅನುಮಾನವೇ? ಈ ಸ್ಪೀಡಿನಲ್ಲಿ ಹೇಗೆ ವಿಷಯ ಬೇರೆತೆಂದು ನನಗೂ ಅರ್ಥವಾಗುತ್ತಿಲ್ಲ. ನನ್ನ ಮಾತುಗಳನ್ನು ನಂಬು ಕವಿತಾ, ನಂಬು. ಛೀ, ದ್ರೋಹಿ. ನೀನು ನಿನ್ನ ಸ್ನೇಹಿತರೊಡನೆ ಆ ಸ್ವೀಟಿನಲ್ಲಿ ವಿಷ ಬೆರೆಸಿ ನನಗೆ ತಂದುಕೊಟ್ಟು ನನ್ನನ್ನು ಕೊಲ್ಲಲು ಹೇಳಿದ್ದು ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ? ಇದು ನನಗೆ ಹೇಗೆ ಗೊತ್ತಾಯ್ತಂತ ಈ ರೀತಿ ನಾಟಕ ಮಾಡ್ತಾ ಇದೀಯಾ ಪಾಪಿ? ನಿನ್ನನ್ನು ನಾನು ಎಷ್ಟೊಂದು ಪ್ರೀತಿಸಿದ್ದೆ. ಈ ರೀತಿ ಮಾಡಲು ಯಾಕೋ ನಿನಗೆ ಮನಸ್ಸು ಬಂತು? ನನ್ನ ಕನಸೆಲ್ಲ ನುಚ್ಚು ನೂರಾಗಿ ಮಾಡ್ಬಿಟ್ಟಲ್ಲೋ ಪಾಪಿ.
ಪ್ರಿಯತಮೇ, ಈ ಪ್ರಿಯಕರನ ಮೇಲೆ ನಿನಗೆ ನಂಬಿಕೆ ಇಲ್ಲವೇ? ನಿನ್ನನ್ನು ಕೊಲ್ಲಲು ನನಗೇನು ಅಗತ್ಯವಿದೆ? ಕವಿತಾ, ನಿನ್ನ ಮೇಲಾಣೆ, ನನ್ನ ಮಾತುಗಳನ್ನು ನಂಬು ಕವಿತಾ, ನಂಬು. ಕೈ ತೆಗಿಯೋ ಪಾಪಿ, ನೀನು ಮಾಡಿರುವ ನೀಚ ಕೆಲಸಕ್ಕೆ ನನ್ನ ತಲೆ ಮೇಲೆ ಆಣೆ ಮಾಡಿ ಸುಳ್ಳು ಹೇಳ್ತಿದ್ಯಾ? ನಿನ್ನನ್ನು ದೇವರಂತ ನಂಬಿದ್ದಲ್ಲೋ, ನನ್ನ ಪ್ರಾಣ ತಗೊಳಗೆ ನಿನಗೆ ಮನಸ್ಸಾದ್ರೂ ಹೇಗೋ ಬಂತು? ಕವಿತಾ, ನನ್ನ ಪ್ರೀತಿಯನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡ. ಪ್ರೀತಿಸಿದ ಪ್ರೇಯಸಿಗೆ ದ್ರೋಹ ಬಗೆಯುಟ್ಟು ಕೆಟ್ಟ ಹೃದಯ ನನ್ನದಲ್ಲ. ಅಂತ ಕೆಲಸ ಮಾಡಿದರೆ ಮೆಚ್ಚುವನೇ ಆ ಪರಮಾತ್ಮ. ಚಂದ್ರನಿಲ್ಲದ ಬಾನಿಲ್ಲ, ನೀನಿಲ್ಲದ ಬದುಕು ಬದುಕಲಾದಿತೆ. ಅಯ್ಯೋ ಕವಿತಾ, ಲೇ ಸತೀಶ್, ಏನು ಅರಿಯದ ಈ ಕವಿತಾಳಿಗೆ ಪ್ರೀತಿ ಪ್ರೇಮ ಎಂದು ನಂಬಿಸಿ ಅವಳ ತಲೆಯನ್ನು ಕೆಡಿಸಿ ನೀನು ತಂದಂತಹ ಸ್ವೀಟಿಗಳನ್ನು ನೀನೇ ವಿಷ ಬೆರೆಸಿ ಈಗ ನಾಟಕವಾಡುತ್ತಿದ್ದೀಯಾ? ಕವಿತಾ, ಈಗಲಾದರೂ ನನ್ನ ಮಾತಿನ ಮೇಲೆ ನಂಬಿಕೆ ಬಂದಿದೆ? ಲೇ ಮುಚ್ಚ ಬಾಯೆ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ನನ್ನ ಕವಿತಳ ಮಧ್ಯೆ ಮೋಸದ ಸಂಚು ರೂಪಿಸಿ ನನ್ನಿಂದ ಅವಳನ್ನು ದೂರ ಮಾಡಬೇಕೆಂದು ತಿಳಿದ್ರಯ? ಕವಿತಾ, ಇವನ ಮಾತುಗಳನ್ನು ನಂಬಬೇಡ. ಇವನು ಮುಖವಾಡ ಧರಿಸಿದ ಗೋಪುಗಳೇ. ಲೇ, ಸಾಕು ನಿಲ್ಲಿಸೋ ಈ ನಿನ್ನ ಮಾಯದ ಮಾತುಗಳನ್ನು. ಗೋಮುಖ ವ್ಯಾಘ್ರ ಅವರಲ್ಲ ನೀನು. ಈ ನಿನ್ನ ಮುಖವನ್ನು ನೋಡಲು ನನಗೆ ನಾಚಿಕೆ ಆಗ್ತದೆ. ತೊಲಗು ಮೊದಲಿದ್ದು ಇಲ್ಲಿಂದ, ನೀನು ತೊಲಗು. ನಿನ್ನ ಮುಖ ನೋಡಲು ನನಗೆ ಇಷ್ಟವಿಲ್ಲ. ಕವಿತಾ, ನನ್ನ ಹೃದಯದಲ್ಲಿ ಪ್ರತಿಯೊಂದು ಬಿಡಿತವೂ ನೀನಾಗಿರುವೆ. ನನ್ನ ಪ್ರತಿ ಉಸಿರಿನಲ್ಲಿ ನೀನೇ ತುಂಬಿರುವೆ. ಈ ಸ್ವೀಟಿನಲ್ಲಿ ಹೇಗೆ ವಿಷ ಬೆರಿತೆಂದು ಹೇಳಿದರು ನನ್ನ ಮಾತುಗಳನ್ನು ನಂಬದೆ ನನ್ನ ಪ್ರೀತಿಗೆ ದ್ರೋಹ ಬಗೆಯುತ್ತಿರುವೆ ಅಲ್ಲ ಕವಿತಾ. ಅಯ್ಯೋ ಕವಿತಾ. ಕವಿತಾ, ಇಂಥವನಿಗೆ ಬಾಯಿ ಮಾತಿನಿಂದ ಹೇಳಿದರೆ ತಿಳಿಯುವುದಿಲ್ಲ, ಕತ್ತಿಡಿದು ನೂಕಿದರೆ ಅರ್ಥವಾಗುವುದು. ಹೌದು, ಕರೆಕ್ಟ್. ನೀವು ಹೇಳಿದ ಮಾತು ಕರೆಕ್ಟ್. ಆದರೆ ಅವನ ಪ್ರೀತಿಯ ಮೋಸದ ಬಾಲೆಯಲ್ಲಿ ಬಿದ್ದು ಅವನ ಪರವಾಗಿ ಮಾತನಾಡಿದೆ. ಆದರೆ ಅವನ ತಂದಿರುವ ಸ್ವೀಟಿನಲ್ಲಿ ವಿಷವಿತ್ತು. ಆ ದೇವರೇ ನೆಲಪಾಲು ಮಾಡಿ ಪಾಪ ಮೂಕ ಪ್ರಾಣಿ ನಾಯಿಯು ಸತ್ತು ಹೋಯಿತು. ದಯವಿಟ್ಟು ಕ್ಷಮಿಸಿ. ದುಡುಕಿ ನಾನೇನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಛೇಚೆ, ಕ್ಷಮಿಸಬೇಕಾಗಿರುವುದು ನಾನಲ್ಲ ಕವಿತಾ, ನೀನು. ಕವಿತಾ, ಅಂದು ನಾನು ನಿನ್ನ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನ ಪಟ್ಟೆ. ದಯವಿಟ್ಟು ಅದನ್ನು ನೀನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಡ. ಕವಿತಾ, ಈಗ ನೀನು ಒಂಟಿ ಹೆಣ್ಣು. ಒಂಟಿಯಾಗಿದ್ದರೆ ಈ ಸಮಾಜ ನೋಡುವ ನೋಟವೇ ಬೇರೆ. ಅದಕ್ಕೆ ನೀನು ಒಪ್ಪುವುದಾದರೆ ನಿನ್ನ ಪ್ರೀತಿಯ ಆಸರೆಯಾಗಿ ನಾನಿರುವೆ. ಅದು ನೀನು ಒಪ್ಪಿದರೆ ಮಾತ್ರ ಕವಿತಾ. ತ್ರಿನೇತ್ರ, ನೀವು ಇಷ್ಟೊಂದು ಹೃದಯವಂತರೆಂದು ನಾನು ತಿಳಿದಿರಲಿಲ್ಲ. ಆ ಮೋಸದ ಬಲೆಯಲ್ಲಿ ಬಿದ್ದು ಆ ಪಾಪಿಯನ್ನು ನಾನು ಪ್ರೀತಿಸಿದೆ. ಆದರೆ ಇಂದು ನಿಮ್ಮ ಪ್ರೀತಿಯನ್ನು ನಾನು ತಿರಸ್ಕಾರ ಮಾಡಲಾರೆ. ಹೌದೇ? ಹಾಗಾದರೆ ಸನಿಹಕ್ಕೆ ಬಂದು ನನ್ನ ಬಾಹುಬಂಧನದಲ್ಲಿ ನಿಂತು ನನ್ನ ದಾಸೆಯಂತೆಯಲ್ಲಿ ನವಿಲಿನ ಹಾಗೆ ನರ್ತನ ಮಾಡಬಾ ಕವಿತಾ. ಹುಡುಗಿ ಚೆನ್ನ
ಬೀಸಿದ ಮೋಸದ ಬಲೆಯಲ್ಲಿ ಅದಷ್ಟು ಬೇಗ ಸಿಕ್ಕಿ ಹಾಕಿಕೊಂಡೆ ಅಲ್ಲಿ. ಇನ್ನು ನಿನ್ನ ಜೀವನ ನರಕ. ಆ ಸತೀಶ ನನ್ನ ಹೃದಯದ ಮಿಡಿತ, ನನ್ನದೇ ಬಡಿತ ಎಂದು ಜಂಬ ಕೊಚ್ಚಿಕೊಂಡೆ ಅಲ್ಲ. ಸತೀಶ್, ನೀನು ತಂದಂತ ಹಾಸ್ಪಿಟಲ್ನಲ್ಲಿ ನಾನೇ ವಿಷ ಬೆರೆಸಿದೆ. ನೀನು ಇಷ್ಟಪಟ್ಟ ಕವಿತಾಳನ್ನ ಕೈಯಿಂದಲೇ ಹೇಗೆ ಕತ್ತಿಳಿದು ಆಚೆ ನೋಡಿಸಿದೆ ನೋಡಿದೆ. ಏ ಕವಿತಾ, ನಾನು ಇನ್ನು ನಿನ್ನನ್ನು ಪ್ರೀತಿಸಿರುವುದು ನಿನ್ನ ಯೌವನದ ಜೊತೆ ಆಟವಾಡಲು, ನಿನ್ನನ್ನು ಮಹಾರಾಣಿಯನ್ನಾಗಿ ಮಾಡಿಕೊಳ್ಳಲು ಅಲ್ಲ ಕಣೆ. ఉంది నీకు ఇంకా ఉంది. ಆಗ್ತಾಯ್ತಲ್ಲಪ್ಪ, ನನ್ನ ಮನಸ್ಸಿಗೆ ನೋವು ಬಾರದಪ್ಪ. ಹುಡುಗರನ್ನ ನೋವು, ಅವಳ ಹುಡುಗಿ ನನ್ನ ಕಬ್ಬೆಲ್ಲ ಕರಗೈತ್ ನೋಡ್ಲೆ. ಅದು ಇನ್ನು ಎಲ್ಲೈತೋ ಏನೋ, ಅವಳು ಇನ್ನೆಲ್ಲಿ ಬಚ್ಕೊಂಡಿದ್ದಾಳ ಗೊತ್ತೇ ಇಲ್ಲ ನೋಡಲೆ. ಹೊಸ ದಾರಿ ಬಿಟ್ಟು ನಿಂದ್ರ ಹಿಂದೆ ಬರಕತ್ತೈತಿ ಅಟ್ಟಸ್ಕೊಂಡು ಹೋರಿ. ಅದೇನಾರ ನನಗ ಗೊತ್ತತ್ರೆ ಜಾರ್ತೈತಿ ನನ್ನ ಸ್ಯಾರಿ ಏನಾದ್ರೂ ಜಾರದ್ರೆ ಹೋಗ್ತೈತಿ ನನ್ನ ಮಾನಕ ಜಾರಿ. ಅದು ಎಲ್ಲಿ ಬರಕತ್ತೈತ್ಲಿ ಆ ಓರಿ, ಅದನ್ನ ಎದುರಿಸಿ ಬೆದರಿಸಿ ಇನ್ನಕ್ಕೆ ವಾಪಸ್ ಕಳಿಸ್ಬಿಡ್ತೀನಿ ಕಾಣಲೇ ನಳಿನ. ಅಯ್ಯಯ್ಯೋ, ನೀನ್ ಹಿಂಗ ಸುಮ್ಮನ ನಿಂತಿದ್ದಲ್ಲ, ಅದಕ್ಕ ಸುಳ್ಳು ಹೇಳಿನಿ. ಆದ್ರೂ ನೀನು ಹೋರಿನ ಉಡಿಸ್ತೀನಿ ಅನ್ನೋ ಮಾತು ಬರೀ ಕೊಳ್ಳಬಿಡ. ಲೇ ನಳಿನ, ನನ್ನ ಬಲನ ಕಿಂಡಲ್ ಮಾಡಬೇಡ್ಲಿ. ಅದನ್ನ ಏನು ಅಂತ ತೋರಿಸೇ ಬಿಡ್ತೀನಿ. ಇನ್ನು ಯಾವತ್ತು ಹೇಳಬೇಡ ಸುಳ್ಳನ. ಇನ್ಯಾವತ್ತು ಹೇಳೋದಿಲ್ಲ ಬಿಡೋ ಮಾವ ಸುಳ್ಳನ್ನ. ಏ ನಳಿನ, ನೆಮ್ಮದಿಯಾಗಿ ಮಳ್ಕೋಣ ಅಂದ್ರೆ ರಾತ್ರಿ ಎಲ್ಲ ಕನಸಲ್ಲಿ ನೀನೇ ಇರ್ತಿ ನೋಡ್ಲೆ. ಅಯ್ಯೋ ಮಾವ, ಇನ್ಯಾವತ್ತು ಮಾಡೋದಿಲ್ಲ ನಿನ್ನ ಮನಸ್ಸಿಗೆ ನಾನು ನೋವ. ಏ ನಿನ್ನ ನಳಿನ, ನಿಧಾನ ಮಾಡ್ಲೆ ಸ್ವಲ್ಪ. ಇಲ್ಲಪ್ಪ, ಆಗಕ್ಕಿಲ್ಲ. ಇದಕ್ಕೆಲ್ಲ ಮಾಡ್ಬೇಕಾಗುತ್ತೆ ಸಾಲನ. ಸಾಲ ಮಾಡಿದ್ರೆ ಬಂದು ಮನೆ ಡೋರ್ನ ಬಡಿಯಕತ್ತಾರಲ್ಲಿ. ಇದೆಲ್ಲ ಖರ್ಚೆಲ್ಲ ಕಮ್ಮಿ ಮಾಡ್ಬೇಕಂದ್ರೆ ಮ್ಯಾರೇಜ್ ಮಾಡ್ಕೋಬೇಕು ನೋಡ್ಲೆ. ತಡ ಮಾಡಿದ್ರೆ ಕರ್ಸ್ಬಿಡ್ಲೆ ನಮ್ಮ ಅವ್ವ ಅಪ್ಪನ್ನ. ತಡಿಲೇ ನಳಿನ, ಇದಕ್ಕೆಲ್ಲ ಬಹಳ ಖರ್ಚು ಬರುತ್ತೆ. ಈ ಕಡೆ ನಮ್ಮ ರಾಮೇಶ್ ಮಾಮ ಅವರೆಲ್ಲ ಸಾಲ ಕೊಟ್ಟಿರೋ ಸುಮ್ಮನೆ ಇರ್ತಾರೆ ಅಲ್ಲಿ. ಆಗಲೆಲ್ಲ ಬಂದು ಮನೆ ಡೋರ್ ಬಡಿಯಕತ್ತಾರಲ್ಲಿ. ಹೋಗ್ಲಿ ಬಿಡು ಮಾವ, ನಿನಗೆ ಯಾವಾಗ ರೊಕ್ಕ ಆಗ್ತದ ಅವಾಗ ಮದುವೆ ಮಾಡ್ಕೊಂಡ್ಬಿಡಣ. ನಾನು ಬರ್ರಿ ಇನ್ನೇನ್ ಮತ್ತ. ಅಲ್ಲಿ ನನಗೊಂದು ಈಗ ಒಂದು ಐಡಿಯಾ ಬಂತು ನೋಡ್ಲೆ. ಏನೋ ಬಂದಿರತ್ತೆ ಈಗನೇ ಸುರು ಹಚ್ಬಿಡೋದು. ಏನಂತ ಒಂದು ನಾಟ್ಯನ ಶುರು ಹಚ್ಕೊಳ್ಳಿ. ಅಯ್ಯೋ, ಒಂದು ನಾಟ್ಯನ ಒಂದು ಐಡಿಯಾನ.
ಮಾಡಿದೆ ಏನಪ್ಪ ಏನ್ ಮಾಡಿದ್ದೆ ಏನ್ ಮಾಡಕತ್ತೀನಿ ನಾನೇ ಊರಿನ ಆಗರ್ಭ ಶ್ರೀಮಂತ ಹತ್ತೂರಿನ ಒಡೆಯ ನಾ ಮಾಡುತ್ತಿರುವ ರಾಜ್ಯದಂತಹ ಬಿಸಿನೆಸ್ಸಿಗೆ ಎದುರಾದವರನ್ನು ಕಾಡುವ ಜೀವನ ಪರ್ಯಂತ ಲೇ ಅಂದದ ಪುರರಗಿಣಿ ಸವಿತಾ ನಿನ್ನ ಸೌಂದರ್ಯವನ್ನು ನಾ ಮಾಡಿಕೊಳ್ಳದೆ ಬಿಡಲಾರೆ ಸ್ವಂತ ರಾಜ ರವಿವರ ರಾಜನಿಗೆ ತೋರಿಸಿದ ಸಾವಿನ ಪ್ರಪಂಚ ಈಗ ಅವನ ತಮ್ಮ ನಿತೇನ್ ಎದುರು ಆಡುತ್ತಿದ್ದಾನೆ ಈ ರಣವೀರ ಬಿಲ್ಲನ ಕೈಯಿಂದಲೇ ಮರಣ ಹೊಂದಬೇಕಂತ ಯಾರು ಈ ಸೌಂದರ್ಯದ ರಾಣಿ ಈ ಹಾದಿಯಲ್ಲಿ ಬರುತ್ತಿದ್ದಾಳೆ ಓ ಸವಿತಾ ದೇವಿಯವರ ಮುಂಜಾನೆಯ ಮಂಜಿನಲ್ಲಿ ಮಲ್ಲಿಗೆಯ ಮದ್ದಿನಂತೆ ಹೂವಿನಗೆ ಚೆಲ್ಲುತ್ತಾ ಇತ್ತ ಕಡೆ ಬರುತ್ತಿದ್ದಾಳೆ ಬರಲಿ ಬರಲಿ ಹೌದು, ನೀವು ಹುಡುಕುತ್ತಿರುವ ಸವಿತಾ ನಾನೇ. ಅದೇನೆಂದು ಹೇಳಿ. ಸಹಾಯ ಸವಿತಾ ನಿನ್ನ ಸೌಂದರ್ಯದ ಹೇಳೆಯನ್ನು ಕಚ್ಚಿ ತಿನ್ನಲು ಬಂದಾಗ ಅಡ್ಡ ಬಂದನಲ್ಲ ವಸಂತ್, ಅವನನ್ನು ಕೇಳಬೇಕಿತ್ತು ಸಹಾಯ. ಅವನನ್ನು ಬಿಟ್ಟು ನನ್ನ ಬಳಿ ಬರಲು ಕಾರಣ ನೋಡಿ, ನಾನು BA ಮುಗಿಸಿಕೊಂಡಿದ್ದೇನೆ. ಕೆಲಸವನ್ನು ಹುಡುಕಿಕೊಂಡು ಊರೆಲ್ಲ ಅಲೆದರೂ ಸಹ ಒಂದು ಕೆಲಸ ಸಿಗ್ತಾ ಇಲ್ಲ. ಆದರೆ ಊರಿನ ಶ್ರೀಮಂತರಾದ ನಿಮ್ಮಿಂದ ಏನಾದರೂ ಸಹಾಯ ಆಗ್ಬೋದೇನೋ ಅಂತ ಕೇಳಿದೆ. ಪರವಾಗಿಲ್ಲ ಸವಿತಾ, ಈ ರಣವೀರ ಬಿಲ್ಲನನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವೆ. ಸವಿತಾ, ನೀನು ಒಪ್ಪಿದರೆ ನಿನ್ನನ್ನು ನನ್ನ ಮನದ ಮಹಾರಾಣಿ ಅಂತ ನೋಡಿಕೊಳ್ಳುವೆ. ಓಹೋ, ನಿಮ್ಮ ಮನದ ಮಹಾರಾಣಿಯನ್ನಲ್ಲಿ ನೋಡ್ಕೊಳ್ತೀನಿ ಅಂದ್ರಲ್ಲ, ನನ್ನ ಮನಸ್ಸಿಗೆ ತುಂಬಾನೇ ಸಂತೋಷ ಆಯಿತು. ಸವಿತಾ, ನೀನಾಗೆ ಸಹಾಯ ಬೇಡಿ ಬಂದಿರುವಾಗ ಇಲ್ಲ ಎಂದು ಎನ್ನುವೆ ನಾನು. ನೀನು ಮುಗಿಸಿರುವ ವಿದ್ಯೆಗೆ ತಕ್ಕ ಕೆಲಸ ನನ್ನಲ್ಲಿ ಇಲ್ಲ. ನೀನು ಒಪ್ಪಿದರೆ ನಿನ್ನನ್ನು ನನ್ನ ಮನದ ಮಹಾರಾಣಿಯಂತೆ ಮಾಡಿಕೊಳ್ಳುವೆ ಸವಿತಾ. ಹಾಗೆ ಆಗಲಿ, ಈ ನಿಮ್ಮ ಸಹಾಯಕ್ಕೆ ನಾನು ರೆಡಿಯಾಗಿರುತ್ತೇನೆ. ಸವಿತಾ, ಈ ನಿನ್ನ ಪ್ರೀತಿಯ ರಣವೀರ ಬಿಲ್ಲನಿಗೆ ಈ ನಿನ್ನ ಇಂಪಾದ ಕಂಠಂದ ಒಂದು ಸೊಗಸಾದ ಗೀತೆ ಮೂಡಿ ಬರಲೇ.
ನಿನ್ನನ್ನು ನೋಡದೆ ಹೇಗಿರಲಿ ಸವಿತಾ, ನಿನ್ನ ಪ್ರೀತಿಯಲ್ಲಿ ಹೃದಯ ಸಿರಿಕಂಡೆ. ಈ ವಸಂತನ ಜೀವನವನ್ನು ಬೆಳಗಿದ ಪ್ರೀತಿಯ ಮಂದಾರವೇ, ನನ್ನನ್ನು ಮರೆತು ಹೋದಯ? ಬಾಳಲ್ಲಿ ಎಂದೂ ಬಾಳದ ಪ್ರೀತಿಯನ್ನು ಗುಲಾಬಿಯನ್ನು ಅರಳಿಸಿ ಜೊತೆಯಾಗಿರದೆ ದೂರವಾಗಿ ಬಿಟ್ಟಯ? ಪ್ರೀತಿ ಎಂದರೇನು ಎಂದು ಅರಿಯದ ಈ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ನಗು ಚೆಲ್ಲಿ ಜೊತೆಯಾಗಿರದೆ ದೂರವಾಗಿ ಹೋದರೆ ನೋವಾಗುವುದು ಪ್ರೀತಿಸಿದ ಪ್ರೇಮಿಯ ಕಡೆ. ಸವಿತಾ, ನೀನು ನನ್ನನ್ನು ಮರೆತು ಬಹುದೂರ ಹೋಗಿರಬಹುದು, ಆದರೆ ನಾನು ನಿನ್ನನ್ನು ಮರೆತು ಬದುಕಲಾರೆ ಸವಿತಾ, ಬದುಕಲಾರೆ. ಪ್ರತಿದಿನ ನಿನ್ನ ನೆನಪಿನಲ್ಲಿ ಕಣ್ಣೀರು ಸುರಿಸುತ್ತಿರುವೆ. ಅಯ್ಯೋ ಸವಿತಾ, ಬದುಕಿದರೆ ಪ್ರೀತಿಸಿದ ಪ್ರೇಯಸಿಯೊಂದಿಗೆ ಬದುಕಬೇಕು, ಇಲ್ಲವಾದರೆ ಅವಳ ನೆನಪಿನಲ್ಲಿ ಸಾಯಬೇಕು. ಸವಿತಾ, ನಿನ್ನ ಪ್ರೀತಿಯಲ್ಲಿ ಬದುಕುವ ಅರ್ಹತೆ ನನಗಿಲ್ಲ, ಆದರೆ ನಿನ್ನ ನೆನಪಿನಲ್ಲಿ ಕೊರಗಿ ಸಾಯುವ ಅವಕಾಶವನ್ನಾದರೂ ನೀಡಿದೆಯಲ್ಲ, ಅಷ್ಟೇ ಸಾಕು ಸವಿತಾ. ಸವಿತಾ, ನಿನ್ನನ್ನು ಮತ್ತೆ ನೋಡಬೇಕೆನಿಸುತ್ತದೆ, ಆದರೆ ಮರೆತು ಹೋದ ಪ್ರೇಯಸಿ ಮರಳಿ ಬರುವುದಿಲ್ಲ. ಅವಳ ನೆನಪು ಮಾತ್ರ ಸದಾ ಕಾಡುತ್ತಲೇ ಇರ್ತವೆ ಸವಿತಾ, ಕಾಡುತ್ತಲೇ ಇರ್ತವೆ.
ಬೋಡಿ ಇಷ್ಟೊತ್ತಾದರೂ ಬರಲಿಲ್ಲ. ನಾನು ಪ್ರೀತಿಸಿದ ಗಾಡಿ ಎಲ್ಲಿರುವೆ? ಬೇಡ ಬರಬಾರದಲೇ ನಡಿನ ನನ್ನ ಪ್ರೀತಿಯ ಜೋಡಿ. ಚಳಿ ಈಗ ನನಗಾಗಿ ಕಾಯಕತ್ತೀಯ, ಆದ್ರ ಮದುವೆ ಆದ ಮೇಲೆ ಪಕ್ಕದ ಮನೆ ಆಂಟಿನ ನೋಡಿ ನಗಕತ್ತೀಯ. ಆವಾಗ ಅವಳು ಹೇಳ್ತಾಳ ನಿನ್ನ ಮೇಲೆ ಕಂಪ್ಲೇಂಟ್. ಲೇ ನಳಿನ, ಹೇಳಕತ್ತಿಯಲ್ಲಲೇ ನಿಮ್ಮ ಮಾವನ ಸ್ಟೋರಿನ ಅರ್ಥ ಮಾಡಿಕೊಳ್ಳಲೇ ಈ ನನ್ನ ಪರಿಸ್ಥಿತಿನ. ನಿನಗೋಸ್ಕರ ಕಟ್ಟಿರ್ಬೇಕಣಲೇ ನನ್ನ ಹೃದಯದಲ್ಲಿ ಒಂದು ಅರಮನೆ. ಅಯ್ಯಯ್ಯೋ ಮಾವ, ಪ್ರೀತಿ ಮಾಡೋದೇನೋ ಮಾಡ್ಬೇಕು, ಇಲ್ದೇ ಇರೋ ಸುಳ್ಳು ಯಾಕೆ ಹೇಳ್ತೀಯ ಅಂತೀನಿ. ಎದಿ ಮ್ಯಾಳ ಕಟ್ಟಿ ನೀನು ಅರಮನೆಯನ್ನ ನೀವು ಉರ್ಕೊಂಡ್ಬಿಡ್ತೀಯ ಸೆಂಟ್ರಾಗೇನ. ಲೇ ನಳಿನ, ಹೇಳ. 10ನೇ ಕ್ಲಾಸ್ ಎಕ್ಸಾಮ್ ನಾಗ ನನ್ನ ಪ್ರೀತಿ ಎಲ್ಲಿದ್ದರೋ ಸ್ವಲ್ಪ ಪಾಸ್ ಆಗೋದಕ್ಕೆ ಚಾನ್ಸ್ ಕೊಡ್ತೇನಲ್ಲಿ. ಹೋಗ್ಲಿ ಬಿಡೋ ಮಾವ, ಹೆಂಗೋ 3:45 ಆಗ್ಬಿಟ್ಟೈತಿ ಟೈಮು, ಇನ್ನೆರಡೇ ಅವರ್ರದು. ನಾನು ಮುಗಿಸ್ಕೊಂಡು ನಮ್ಮೂರ್ಗೆ ಹೋಗ್ತೀನಿ. ಕಡೆ ಇನ್ಯಾಕೆ ಮಾಡ್ತೀಯ ನಿನ್ನ ಪಿರುತಿಗೆ ನನ್ನ ಪಿರುತಿ ಯಾವಾಗ ಹಿಂಗ ಇರ್ತತೆ. ಶುರು ಹಚ್ಚಿಬಿಡು ಮತ್ತೆ. ನಳಿನ, ಕೊನೆಯದಾಗಿ ಹೇಳ್ಬೇಡ. ಲವ್ ಮಾಡ್ತೀನಂತ ರಿಕ್ವೆಸ್ಟ್ ಮಾಡು. ಇಲ್ಲದಿದ್ದರೆ ಈ ಕಾಟನ್ ದೇವರ ಕೋಟೆ ಜನಗಳ ಮುಂದೆ ನೀವು ತಾಳಿ ಕಟ್ಟೇ ಬಿಡ್ತು ನೋಡಲಿ. ಹೌದೇನೆ? ಹೂನ್ಲೇ. ಆಟೋ ತಾಕತ್ತೈತೆ ನಿನಗ? ಹೂನರೇ, ಅಷ್ಟೊಂದು ತಾಕತ್ತೈತೆ ನನಗೆ. ನೋಡಿದ್ರೆ ಇನ್ನು ಮದುವೆ ವಯಸ್ಸೇ ಆಗಿಲ್ಲ, ಹಾಗಲೇ ತಾಳಿ ಕಟ್ಬಿಡ್ತಾನಂತ. ಓಯಪ್ಪ ಇವನು ಬೇಡ, ಈ ವಯಸ್ಸಿಗೆ ನೀನು ತಾಳಿ ಕಟ್ಟಿ ಬೇಡ ಸಂಸಾರಸ್ತಿ. ನಡಿ ಸುರಕ್ಷ ಟೈಮ್ ಆಯ್ತು. ಏ